ನಂಜೇಗೌಡ, ಈ ರೈತರ ರಾಜ್ಯಕ್ಕೆ ನೀನೊಬ್ಬನೇ ಮೋರಾಜನೆಂದು ನನ್ನ ಮೇಲೆ ಕೋಟಾನುಡಿನ ತೋಳಬೇಸಿ ನನ್ನನ್ನು ಜೈಲಿಗೆ ಕಳಿಸಿ ಕೇಕ್ ಹಾಕಿ ನಗುತ್ತಿರುವೇನೋ ಕೆಟ್ಟ ಸೂಳೆ ಮಗನೇ. ನನ್ನಂತವನಿಗೆ ನೀ ಮೋಸದ ಹಾದಿ ತೋರಿಸಿದ್ರಿ. ನಿನ್ನಂತ ರೌಡಿಗನು ಸಾವಿರ ಹಾದಿ ತೋರಿಸಲೇಬೇಕು. ಏ ಬಂಡಗೌಡ, ನೀ ನೋಡಿದ ಒಂದೊಂದು ಹಣ್ಣಾಯುಧ ಪುಟಗಳನ್ನು ಹೊಡಿಸಿ ನೋಡಿದರೆ ಪುಡಿಗೆಳೆದು ಏ ಬಂಡಗೌಡ, ಕಂಡ ಕಂಡವರ ರುಂಡ ಹೋರಿಸುವುದಕ್ಕೆ ನೀನೊಬ್ಬನೇ ಪುಂಡ ಪ್ರಚಂಡನೆಂದು ತಿಳಿದುಕೊಳ್ಳಬೇಡ ಮಗನೇ. ನಿಮ್ಮಂತ ತಾಯಿಯಂದರ ರುಂಡ ಹೋರಿಸುವುದಕ್ಕೆ ಈ ಉತ್ತರ ಕರ್ನಾಟಕದ ಗಂಡುಗಳೇ. ಗೌಡ, ಇನ್ನು ಮೇಲೆ ಬರುವೆ ನಿನ್ನ ಪ್ರಾಣ ತೆಗೆಯುವ ಯಮರಾಜನಾಗ್ಯ. ಧರ್ಮರಾಜ, ಧರ್ಮರಾಜ, ಯಾರು? ಓಹೋ, ನೀವಾ? ಯಾಸೇಜ ನಾನಿ, ಈ ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡ. ಅಂದ ಹಾಗೆ ನಿನ್ನ ಗಂಡ ಹಾಗೂ ನಿನ್ನ ಮಾವ ಎಲ್ಲಿ ಹೋಗಿದ್ದಾರೆ? ಅವರ ಮನೆಗಿಲ್ಲ ಗೌಡ್ರಿ. ಬನ್ನಿ ಗೌಡ್ರಿ, ಕುಳಿತುಕೊಂಡು ಮಾತನಾಡಿ. ಕುಳಿತುಕೊಂಡು ಮಾತನಾಡುವುದೇನಿದೆ ಸರೋಜ? ನೀನು ಹೂ ಅಂದರೆ ಹೂ ಮಂಚದ ಮೇಲೆ ಮಲಗಿಕೊಂಡು ಮಾತನಾಡಬೇಕೆಂಬುದೇ ನನ್ನ ಆಸೆ. ಅಂದ್ರೆ ನಿಮ್ಮ ಮಾತಿನ ಅರ್ಥ ಸದ್ದಿಲ್ಲದ ಈ ಮನೆಯಲ್ಲಿ ಗೆದ್ದು ಹೂ ಬಂದಂತೆ ನಿನ್ನ ಪ್ರೀತಿಯ ಅರಮನೆಯನ್ನು ಕಟ್ಟಲೇಬೇಕೆಂದು ಕಾಲಿಟ್ಟ ಈ ನಾಯಕನ ಅರ್ಥ ನಿನಗೆ ತಿಳಿದಿದ್ದರೆ ಹೆಣ್ಣಾಗಿ ಈ ಭೂಮಿ ಮೇಲೆ ಹುಟ್ಟಿದ್ದೇ ನೀನು ಅರ್ಥ. ಕಾಮುಕ, ನನ್ನ ಪ್ರೀತಿಯ ಅರಮನೆ ಕಟ್ಟಲು ಗೆದ್ದಲು ಹೂವಿನಾಗಿ ಬಂದ್ರೆ ನಿನ್ನನ್ನೇ ಕಚ್ಚಿ ಹಾಕುವ ದೊಡ್ಡ ಸರ್ಪನಾಗಿ ಬರ್ತಾನೆ ನನ್ನ ಗಂಡ. ಗಂಡ ಅವನವನೇ ನಿನ್ನ ಗಂಡ. ಹುಂಡ ತೆಗೆಯಲು ಬಂದ ನಿನ್ನ ಗಂಡನ ಚೆಂಡನ್ನು ಕತ್ತರಿಸಿ ನಿನ್ನಂತ ಗರತಿಯರಿಗೆ ನಿಂತಾನಾಗದಿದ್ದರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ. ನೀಚ, 1000 ಜನರ ಮುಂದೆ ಸಪ್ತಪದಿ ತೋದು ತಾಳಿ ಕಟ್ಟಿರುವ ಗಂಡ ಇನ್ನೂ ಇರಬೇಕು ಅಂದ್ರೆ ಮಿಂಡನಾಗಿ ನೀ ಮುಂದೆ ಬಂದಿದ್ದಾದ್ರೆ ಗಂಡು ಹುಲಿಯಾಗಿರುವ ನನ್ನ ಗಂಡ ಗಜೇಂದ್ರ ನಿನ್ನ ರುಂಡವೇ ಕಪ್ಪು ರುಂಡ ತೆಗೆಯಲು ಬಂದ ನಿನ್ನ ಗಂಡನಿಗೆ ಗುಂಡು ಹಾಕುವ ಗಂಡುಗಲಿ ನಾನು. ಸುಮ್ಮನೆ ನನ್ನವಳಾಗಿ ಸುಖ ನೀರು ಬಚಲಿವೆ, ಸುಖ ನೀರು ಬಾರೆ. ಕೈ ಬಿಡೋ ಕಪ್ಪೆ ಅಂತವನೇ. ನಿಮ್ಮಂತ ಕಲಿಯುಗದ ಕಾಮುಕರಿಗೆ ಸುಖ ಕೊಂಡು ನಾನೇನು ನೀತಿಗೆಟ್ಟ ಹೆಣ್ಣಲ್ಲವೋ? ಸುಮ್ಮನೆ ಹೆಚ್ಚಿಗೆ ಬರು ಮಾತಾಡ ಹೊರಟೋಗಿಂದ. ಹೊರಟು ಹೋಗಲು ಬಂದಿಲ್ಲ ಸುವರ್ಣ, ಹೊರಟು ಹೋಗಲು ಬಂದಿಲ್ಲ. ನನ್ನ ಕಣ್ಣೋಟದಲ್ಲಿ ಕಂಗೊಳಿಸುತ್ತಿರುವ ಈ ನಿನ್ನ ರೂಪವನ್ನು ಇಂದು ನಿನ್ನ ಶೀಲದ ಬುತ್ತಿಯನ್ನು ಬಿಚ್ಚಿ ಕಚ್ಚಿ ಕಚ್ಚಿ ಸರಿದು ಹೋಗಲಿಕ್ಕೆ ಬಂದಿದ್ದಾನೆ ಈ ಸರವೇಗದ ಸರ್ದಾರ. ನರವ್ಯಾಘ್ರ, ಸರ್ದಾರ್ನಂತ ಮುಂದೆ ಬರಬೇಡ ನೀಚ. ಅಂದು ದ್ರೌಪದಿಯ ಮೇಲೆ ಮನಸ್ಸು ಮಾಡ್ದ ಆ
ಕೀಚಕನ ಸ್ಥಿತಿ ಏನಾಯ್ತು ಅಂತ ಗೊತ್ತಿಲ್ವಾ? ಮೇನಕೆ ಮೇಲೆ ಮನಸ್ಸು ಮಾಡಿದ ಭಸ್ಮಾಸುರನ ಗತಿ ಏನಾಯ್ತು ಅಂತ ಗೊತ್ತಿಲ್ವಾ? ಈ ಗಂಡುಳ್ಳ ಗರ್ದಿಯ ಶೀಲದ ಬುದ್ಧಿಯನ್ನ ಉಚ್ಚೆ ಇಟ್ಟಿರ್ತೀನಿ ಅಂತ ಒಂದು ಹೆಜ್ಜೆ ಮುಂದಿಟ್ಟಿದ್ಯಾದ್ರೆ ನಿನ್ನನ್ನ ಕೊಚ್ಚು ಹಾಕಲು ಮುಂದೆ ಬರ್ತಾರೆ ಈ ಸಮಾಜದ ವೀರಗಾತಿಯರು. ವೀರಗರತಿಯರ ಎಲ್ಲಿದ್ದಾರೆ ಸರೋಜ? ಆ ನಿನ್ನ ವೀರಗರತಿಯರು ಹುಚ್ಚಿಗೆದ್ದ ರಾಮನ ಸೀತೆಯನ್ನು ಹೊತ್ತೊಯ್ಯುವಾಗ ಎಲ್ಲಿ ಮೂಕಾಗಿ ಕುಳಿತಿದ್ದರು ಈ ನಿನ್ನ ವೀರಗರತಿಯರು? ಅಷ್ಟೇ ಆಗಲಿ, ಸಾವಿರಾರು ಜನ ಸೇರಿದ ರಾಜ್ಯಸಭೆಯಲ್ಲಿ ದ್ರೌಪದಿ ವಸ್ತ್ರಾಪರಣ ಮಾಡುವಾಗ ಎಲ್ಲಿ ಅಡಗಿ ಕುಂತಿದ್ದರು ಈ ನಿನ್ನ ವೀರಗರತಿಯರು? ಸರೋಜ, ಸುಮ್ಮನೆ ಮಾತಿಗೆ ಮಾತು ಬೇಸದೆ ನನ್ನ ಒಳಗೆ ಸುಖ ನೀಡುವ ಚೆಲುವೆ ಹಾರೇ ಬಾ. ದಯವಿಟ್ಟು ಏನು ಮಾಡಬೇಡಿ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನನ್ನ ಬಿಟ್ಬಿಡಿ. ಬಿಟ್ಟು ಬಿಡುತ್ತೇನೆ ಸರೋಜ, ಬಿಟ್ಟು ಬಿಡುತ್ತೇನೆ. ಆದರೆ ನನ್ನ ಮಾತಿಗೆ ಒಪ್ಪಿಕೊಂಡರೆ ಮಾತ್ರ ಬಿಟ್ಟು ಬಿಡುತ್ತೇನೆ. ಅಂದ್ರೆ ನಾನೀಗ ಏನ್ ಮಾಡ್ಬೇಕು? ನೋಡು ಸರೋಜ, ಈ ಬಡತನದಲ್ಲಿ ಬಿದ್ದು ನೊಂದು ಹೋಗುವುದಿಲ್ಲ. ಇಂದು ನೀನು ನನ್ನವಳಾದರೆ ನಿನ್ನನ್ನು ಬಂಗಾರ ಸರದಲ್ಲಿ ಶೃಂಗಾರ ಮಾಡಿ ನನ್ನ ಮುದ್ದಿನ ಮಡದೆಯನ್ನಾಗಿ ಮಾಡಿಕೊಳ್ಳಬಲ್ಲ ಈ ಸಾಹುಕಾರ. ಹೌದು, ಇವರು ಹೇಳುವ ಮಾತು ಸತ್ಯವಿದೆ. ಬಡತನದಲ್ಲಿ ಬಿದ್ದು ನೊಂದು ಹೋಗೋದಕ್ಕಿಂತ ಇಂಥ ಶ್ರೀಮಂತರನ್ನ ಕೈ ಹಿಡಿದು ಮನ ಬಂದಂತೆ ಮೆರಿಬಹುದು. ನೋಡಿ, ನಾನು ನಿಮ್ಮ ಸತಿಯಾಗಲು ಸದಾ ಸಿದ್ಧನಾಗಿರುವೆ, ಆದ್ರೆ ನೀವು ನನ್ನನ್ನ ಯಾವತ್ತೂ ಕೈ ಬಿಡದೆ ಅನ್ನುವ ಮಾತು ಸತ್ಯ ತಾನೆ? ಸತ್ಯ ಸರೋಜ, ಸತ್ಯ. ಆ ದೇವರನಿಗೂ ಸತ್ಯ. ಹಾಗಾದ್ರೆ ನೀವೇ ಅಲ್ವೇ ನನ್ನ ಹೊಸ ಬಾಳಿನ ಚಂದಿರ? ಆ ಸರೋಜ, ಈ ಚಂದನ ಮನಕಳಿಸುವ ಒಂದು ಪ್ರೇಮಗೀತೆ ಹಾಡಬಾರದೆ? ಆಯ್ತು ನನ್ ರಾಜ.
ಸರೋಜ, ನಾನಿನ್ನು ಬರುತ್ತೀನಿ. ಟಾಟಾ, ಬಾಯ್ ಬಾಯ್. ಬಾ. ಸರೋಜ, ಇದೇನಿದು ನೀ ಮಾಡುವ ಹೇಸಿ ಕೆಲಸ? ಯಾಕಪ್ಪ ಮಾವ, ನಾನೇನು ಅಂತ ಕೆಟ್ಟ ಕೆಲಸ ಮಾಡಿದ್ದೀನಿ? ನನ್ನ ಮೇಲೆ ಇಷ್ಟೊಂದು ಕೋಪ? ಹುಚ್ಚು ಬಾಯ್. ನನ್ನ ತಮ್ಮನ ಹೆಂಡತಿ ಗರತಿಯಾಗಿದ್ದಾಳೆಂದು ನಾನು ತಿಳಿದುಕೊಂಡಿದ್ದರೆ ಕೈಯಾಲಿಯಾಗಿ ಮತ್ತೊಬ್ಬನ ತೋಳೆ ತಕ್ಕೆಯಲ್ಲಿ ಬಿಗಿದಪ್ಪಿಕೊಂಡಿರುವ ಸೂಳೆ ನೀನು. ಮಾತಿನಲ್ಲಿ ಸ್ವಲ್ಪ ಮೆಟೀರಿ. ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನಾನೇನು ನೀವು ತಿಳ್ಕೊಂಡಾಗೆ ಸುಳ್ಳು ಅಲ್ಲ. ಹಾಗೆ ಬಿಟ್ಟು ಹೋದರ ಹೆಣ್ಣೆ, ನನ್ನ ತಮ್ಮನ ಕಣ್ಣಿಗೆ ಮಣ್ಣೆರಚಿ ಈ ಊರ ನಂಜೇಗಳ ಜೊತೆಗೆ ಚಕ್ಕಂದ ಹೋಗ್ತಿದ್ದನು ನೋಡು. ನನ್ನ ಕಣ್ಣಾರೆ ಕಣ್ಣಿರುವೆ. ನೋಡಿ ಬಾಬಾ, ನಾನು ಯಾವ ತಪ್ಪು ಮಾಡಿಲ್ಲ. ಬೇಕಾದ್ರೆ ನಿಮ್ಮ ತಂದೆ ತಾಯಿಯ ಮೇಲೆ ಆನೆ ಮಾಡಿ ಹೇಳ್ತೀನಿ, ನಾನು ಯಾವ ತಪ್ಪು ಮಾಡಿಲ್ಲ ಅಂತ. ಚಾರಣಿ, ಗಂಡನ ಬಾಯಿಗೆ ಕೊಂಡಿ ಹಾಕಿ ನಿಂಡನ ಬಾಯಿಗೆ ಉಂಡ ತಿನಿಸುವ ಸೂಳೆ ನೀನು. ನನ್ನ ಹೆತ್ತವರ ಮೇಲೆ ಆಣಿ ಮಾಡಿದರೆ ನಿನ್ನ ಕತ್ತು ವಿಜಿಗೆ ಕೊಂದು ಕೈ ಬಿಡು ಅವರನ್ನು. ಏನಾಗಿದೆ ನಿನಗೆ? ಅಮ್ಮ, ಹುಚ್ಚು ಹಿಡಿಯ ನನಗೆ ಹುಚ್ಚು ಹಿಡಿದಿದೆ. ನೀವೇನಾದ್ರೂ ಬರ್ದ ಹೋಗಿದ್ರೆ ಇಷ್ಟೊತ್ತಿಗಾಗ್ಲೇ ನನ್ನ ಶೀಲವನ್ನ ನಿಮ್ಮನ್ನ ಹಾಳು ಮಾಡಿಬಿಡ್ತಾ ಇದ್ದಾರೆ. ಸರೋಜ, ಸರೋಜ, ಏನ್ ಹೇಳ್ತಾ ಇದೀಯಾ ನೀನು? ಹೇಳೋದೇನ್ ಬಂತು ರೀ? ಕಣ್ತುಂಬ ನೀವೇ ನೋಡಿದ್ರಲ್ಲ. ಅಣ್ಣ, ಎಷ್ಟು ದಿನದಿಂದ ಸಂಚು ಮಾಡಿ ಹೊಂಚು ಹಾಕಿರುವ ನನ್ನ ಹೆಂಡತಿಯ ಮೇಲೆ ಇಲ್ಲ ತಮ್ಮ, ಇಲ್ಲ ಗಜೇಂದ್ರ. ತಮ್ಮನ ಹೆಂಡತಿ ಎಂದರೆ ಸ್ವಂತ ಮಗಳಂತೆ ಭಾವಿಸುವ ನನ್ನ ಇಂಥ ನೀಚ ಕೆಲಸಕ್ಕೆ ಕೈ ಹಾಕುವ ಕಟುಕ ನಾನಲ್ಲ. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ತಮ್ಮನ ಮುಂದೆ ಏನೋ ತಪ್ಪು ಮಾಡಲ್ಲ ಸುಳ್ಳು ಹೇಳ್ತಾ ಇದೆಯೇನೋ? ಇಲ್ಲ ತಾಯಿ, ಇಲ್ಲ. ಸುಳ್ಳು ಹೇಳಿ ನಮ್ಮಿಬ್ಬರ ಅಣ್ಣ ತಮ್ಮಂದಿರ ಕರಡು ಸಂಬಂಧವನ್ನು ಹರಿದಗೆಯಬೇಡ ತಾಯಿ. ಅಣ್ಣ, ಎಂದು ನಿನ್ನ ಹೆಂಡತಿ ಸತ್ತ ಮೇಲೆ ನನ್ನ ಹೆಂಡತಿಯ ಮೇಲೆ ಕೋಪದ ಕಣ್ಣಿಟ್ಟೆಯೋ ಅಂದೇ ಅರಿದು ಹೋಯಿತು ಅಣ್ಣ ತಮ್ಮಂದಿರ ಸಂಬಂಧ. ಹಿಂದಿನಿಂದ ನೀನು ನನ್ನ ಅಣ್ಣನೂ ಅಲ್ಲ, ನಾನು ನಿನ್ನ ತಮ್ಮನೂ ಅಲ್ಲ. ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗ್ತೇನಪ್ಪ, ಹೊರಟು ಹೋಗ್ತೇನೆ. ಹೋಗುವ ಮುನ್ನ ಒಂದು ಮಾತು ಹೇಳ್ತೇನೆ ಗಜೇಂದ್ರ, ನೆನಪಿನಲ್ಲಿಟ್ಟುಕೋ. ಹೋದಳಲ್ಲ ಇವಳು ನಮ್ಮ ಮನೆಯನ್ನು ಬೆಳಗಲು ಬಂದ ಜ್ಯೋತಿ ಅಲ್ಲಪ್ಪ, ಮೋಸಗಾತಿ. ನಾನೇನು ಮೋಸ ಮಾಡಿದ್ದೇನೆ? ನಿಮ್ಮ ತಮ್ಮನನ್ನ ಕಾಲೇಜ್ ಕರೆಯುವಾಗ ಪ್ರೀತಿ ಮಾಡಿ ನನ್ನ ಹೆಸರಿಗಿದ್ದ 10 ಎಕರೆ ಜಮೀನನ್ನ ತೆಗೆದುಕೊಂಡು ಬಂದು ನಿಮ್ಮ ತಮ್ಮನನ್ನ ಮದುವೆ ಮಾಡ್ಕೊಂಡಿದ್ದೇನೆ ಅಂದಾಗ ನಾನು ಯಾವಾಗ ಮೋಸಗಾರ್ತಿ ಆದೆ? ಹೊಚ್ಚು ನಿಮ್ಮ 10 ಎಕರೆ ಜಮೀನಿಗೆ ನನ್ನ ತಂದೆ ಗಳಿಸಿದ 2 ಎಕರೆ ಜಮೀನು ಅಷ್ಟೇ ಸಾಕು. ಅಮ್ಮ, ಇವಳೇನು ಮಾಡ್ತಾಳೆ ಗೊತ್ತಾ? ಈ ಊರ ನಂಜೆ ಜೊತೆಗೆ ಚಕ್ಕಂದು ಮಾಡಿದ್ದಾಳೆ ಹೆಂಡತಿ. ಮುಚ್ಚ ಬಾಯಿನ ನೀಚ. ಹೀಗೆ ಮಾಡುವ ಹೇಸಿ ಕೆಲಸವನ್ನ ಆ ಪಾಪ ಆ ನಂಜೇಗೌಡ ಮೇಲೆ ಹಾಕ್ತೀನೋ? ನಾಚಿಕ ಬರಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಹಾಗೆ ಬಿಟ್ಟು ಹೋದರೆ ಹೊಳ್ಳೆ
ನನ್ನ ಮೇಲೆ ಸುಳ್ಳು ಅಪರಾಧವನ್ನು ಹೊರಿಸಬೇಡ. ತಮ್ಮ, ಮೊದಲು ಇವರನ್ನು ಈ ಮನೆಯಿಂದ ಹೊರನೂಕು ತಮ್ಮ, ಹೊರನೂಕು. ಇವರಂತ ನನ್ನ ಹೆಂಡತಿಯ ಮೇಲೆ ಇಲ್ಲದ ಸಲ್ಲದ ಅಪರಾಧ ಹೊರಿಸಬೇಡಲೇ. ಹೊರಟು ಹೋಗು ಈ ಮನೆಯಿಂದ. ಇದೇನು ಚಿಕ್ಕಪ್ಪ, ಮನೆಯಲ್ಲಿ ಕದನ? ನನ್ನ ತಂದೆ ಮನೆ ಬಿಟ್ಟು ಎಲ್ಲಿಗೆ ಹೋಗಬೇಕು? ಈ ನಿನ್ನ ತಂದೆ ಕೆಟ್ಟ ಕೆಲಸ ಮಾಡಿದ್ದಕ್ಕಾಗಿ ಮನೆ ಬಿಟ್ಟು ಹೋಗಬೇಕು. ಹಾಗೆ ಚಿಕ್ಕಪ್ಪ, ಈ ನನ್ನ ತಂದೆ ಏನು ತಪ್ಪು ಮಾಡಿದ್ದಾರೆ? ಈ ನಿನ್ನ ತಂದೆ ನಿಮ್ಮ ಚಿಕ್ಕಮ್ಮನ ಸಾಹಸ ಮಾಡುತ್ತಿದ್ದಾನೆ. ಈ ನಿನ್ನ ತಂದೆ ಅಪ್ಪ, ಈ ಚಿಕ್ಕಪ್ಪ ಹೇಳೋ ಮಾತು ಸತ್ಯವೇ? ಗಂಡ, ಸುಳ್ಳು. ನಿನ್ನ ಚಿಕ್ಕಮ್ಮನ ಮೇಲೆ ಸುಳ್ಳು ಅಪರಾಧವನ್ನು ಹೊರಸಿ ನಮ್ಮಿಬ್ಬರ ಕಳ್ಳು ಸಂಬಂಧವನ್ನು ಹೊರದು ಹಾಕಿದ್ದಾಳಪ್ಪ. ಹೊರದು ಹಾಗಾಗಿ ನಾವಿಬ್ಬರು ಈ ಮನೆಯನ್ನು ಬಿಟ್ಟು ಬಹು ದೂರ ಎಲ್ಲಿಗೆ ಹೋಗ ನಡ್ಕಂದ. ಮತ್ತೇನ್ ಮುಖ ನೋಡ್ತಾ ನಿಂತಿದ್ಯಾ? ತೊಲಗಿ ಮನೆಯಿಂದ. ನಡ್ಕಂದ, ಎಲ್ಲಿಗಾದ್ರೂ ಹೋಗ ನಡ್ಕಂದ. ಮೊದಲು ಹೊರಟು ಹೋಗಿ ಒಂದು ಕ್ಷಣವು ನನ್ನ ಮುಂದೆ ನಿಲ್ಲಬೇಡ. ಹೋಗುತ್ತೇವೆ ಚಿಕ್ಕಪ್ಪ, ಹೋಗುತ್ತೇವೆ. ನನಗೆ ತುಂಬಾ ಹಸಿವಾಗಿದೆ. ಹೋಗುವ ಮುನ್ನ ಸ್ವಲ್ಪ ಅನ್ನವಿದ್ದರೆ ಕೊಡು ಚಿಕ್ಕಮ್ಮ, ತಿಂದು ಹೋಗುತ್ತೇವೆ. ಹೊಟ್ಟೆ ಹಸಿವಾಗಿದ್ಯಾ? ಏಯ್, ಹೊಟ್ಟೆ ಹಸಿವಾಗಿದ್ರೆ ಮಣ್ಣು ತಿಂದು ಬದುಕು. ನಮ್ಮ ಮನೆಯಲ್ಲಿ ಅನ್ನ ಇಲ್ಲ. ನಿನ್ನೆ ಹೊಳೆಸಿದ ಹಣ್ಣನ್ನ ನಾಯಿಗೆ ಹಾಕಿದ್ದೀನಿ. ಬೇಕಾದ್ರೂ ತಟ್ಟೆಲಿದೆ, ತಂದು ಕೊಡ್ತೀನಿ. ತಿಂದು ಮನೆ ಬಿಟ್ಟು ಹೋಗ್ಬೇಕು. ಚಿಕ್ಕಮ್ಮ, ನನ್ನ ತಾಯಿ ಇದ್ದಿದ್ದರೆ ನನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ತಾಯಿ ಬರುತ್ತಿರಲಿಲ್ಲ. ನನ್ನ ತಾಯಿಯನ್ನು ನೋಡಿದರೆ ಸ್ಮಶಾನದಲ್ಲಿ ಮಲಗಿಕೊಂಡಿದ್ದಾಳೆ. ನನ್ನ ತಂದೆಯನ್ನು ನೋಡಿದರೆ ಬೀದಿಯಲ್ಲಿ ಭಿಕ್ಷೆ ಬೇಡುವಂತ ಪರಿಸ್ಥಿತಿ. ತುತ್ತು ಕೂಳಿಗ ಗತಿ ಇಲ್ಲದಂತಾಯ್ತಪ್ಪ ನಮ್ಮಿಬ್ಬರ ಸಾಕು, ನಿಲ್ಲಿಸಲೇ ನಿಮ್ಮ ಸಂಕಟ ಕಪಟ ನಾಟಕವನ್ನು. ಹೊರಟು ಹೋಗಲೇ ಈ ಮನೆಯಿಂದ. ಹೊರಟು ಹೋಗ್ತೀನಪ್ಪ, ಹೊರಟು. ನಾವು ಎಲ್ಲಿಗಾದರೂ ಹೋಗಿ ಭಿಕ್ಷೆಯನ್ನಾದರೂ ಬೇಡಿ ಹೊಟ್ಟೆ ತುಂಬಿಸಿಕೊಳ್ತವಪ್ಪ. ನಡಿಯಪ್ಪ, ಹೋಗಲು ನಡಿ. ಜೀವನದಲ್ಲಿ ಏನಿದೆ ಸುಖವು? ಜೀವನದಲ್ಲಿ ಏನಿದೆ ಸುಖವು? ಸರೋಜ,
ಯಾಕೋ ನನ್ನ ಮನಸ್ಸೇ ಸರಿ. ಸ್ವಲ್ಪ ಹೊರಗಡೆ ಕೆಲಸ ಇದೆ ಸರೋಜ, ಹೋಗಿ ಬರ್ತೇನೆ. ರೀ ಇಲ್ರಿ, ಹೋಗೋದಕ್ಕಿಂತ ಮುಂಚೆ ಈ ನನ್ನ ಕೆನ್ನೆಗೊಂದು ಸಿಹಿ ಚುಂಬನವನ್ನ ನೀಡಿ ಒಂದು ಹಾಡನ್ನ ಆದ್ರೂ ಹಾಡಿ ಕುಣಿಬೋದಲ್ವೇನ್ರಿ? ಬೇಡ ಸರೋಜ, ಬೇಡ. ನಿಮ್ಮ ಮನಸ್ಸನ್ನ ಹೇಗೆ ಸರಿ ಮಾಡ್ಬೇಕು ಅಂತ ನನ್ ಚೆನ್ನಾಗಿ ಗೊತ್ತು. ಬನ್ನಿ. ಊಟ ಮಾಡುವಂತ ಬನ್ನಿ. ಏ ದೇವ, ನನ್ನ ತಂದೆಯ ಮೇಲೆ ಇಲ್ಲದ ಸಲ್ಲದ ಪಾಲನ್ನು ಹೊಡೆದಳಲ್ಲ ಆ ನನ್ನ ಚಿಕ್ಕಮ್ಮ. ಇದಕ್ಕೆಲ್ಲ ಕಾರಣ ಆ ಕೆಟ್ಟ ನಂಜೇಗೌಡ. ಲೇ ನಂಜೇಗೌಡ, ಎಂದು ನಿನ್ನ ಕಾಮದ ಕಣ್ಣು ನಮ್ಮ ಮನೆಯ ಮೇಲೆ ಬಿದ್ದು ಅಂದೇ ನಮ್ಮ ಮನೆ ಛಿದ್ರವಾಯಿತು. ಲೇ ನಂಜೇಗೌಡ, ನನ್ನ ಚಿಕ್ಕಪ್ಪನಿಗೆ ಸತ್ಯ ಗೊತ್ತಿಲ್ಲದೆ ನನ್ನ ತಂದೆಯನ್ನು ಹೊರ ಹಾಕಿದ. ಆದರೆ ನನ್ನ ಚಿಕ್ಕಪ್ಪನಿಗೆ ಸತ್ಯ ಗೊತ್ತಾದರೆ ನಿನ್ನನ್ನು ಬೀದಿ ಬಿಕಾರಿಯನ್ನಾಗಿ ಮಾಡುತ್ತಾನೆ.
ಆ ನನ್ನ ಚಿಕ್ಕಪ್ಪ. ಎಚ್ಚರ ನಂಜೇಗೌಡ, ಎಚ್ಚರ. ಬೆಟ್ಟದಷ್ಟು ಆಸೆ ಇಟ್ಟುಕೊಂಡು ದೇಸಿ ಜೀವನ ಸಾಗಿಸುತ್ತಿರುವ ಧರ್ಮ ಇನ್ನು ಮುಂದೆ ನಿನ್ನ ತಮ್ಮನ ಹೆಂಡತಿ ನನ್ನ ಕೈವಶ ಅಂದಾಗ ನಿನ್ನ ಹಠ ತೀರುವುದು ಈ ಗೌಡನ ಹಠ. ಇನ್ನು ನಾನು ಹಾಕಿದ ಟಾರ್ಗೆಟ್ ಪ್ರಕಾರ ಆ ರಣವಿಕ್ರಮ ಜೈಲಿದ್ದಾನೆ. ಅವನು ಹೊಳ್ಳಿ ಮರಳಿ ಬರುವುದರೊಳಗಾಗಿ ಅವನ ಜಮೀನಿನ ಒಂದು ಫ್ಯಾಕ್ಟರಿ ಕಟ್ಟಲೇಬೇಕು ನಂಜೇಗೌಡ, ಕಟ್ಟಲೇಬೇಕು. ಆದಷ್ಟು ಬೇಗ ಈ ಕಾರ್ಯ ಮುಗಿಸಲೇಬೇಕು. ಮುಗಿಸ್ಬೇಕಂತ ಮನಸ್ಸು ಇಡುವ ನಿಂತ್ರೆ ಹೇಗೆ ಸೊಪ್ಪರಿ? ಮೊದಲ ಆಯ ತೆಗೆದು ಉಪಾಯ ಹಾಕಲೇಬೇಕು. ತಡ್ರಿ, ಪಾಯ ಹಾಕ್ತಾನಂತ ಬರೀ ಮಾತೆ ಹೇಳಿದ್ರೆ ಹೆಂಗ್ರಿ ಅಪ್ಪ? ಸರಿ, ಸ್ವಲ್ಪ ಪೂಜೆ ಗೀಜೆ ಮಾಡಿ ಸ್ವಲ್ಪ ಮಾಡಂತೇಳಿ ಹಾಕಿ ಹೊಡೆದವ್ರ ಪಾಯನ. ಆಯ್ತು ತ್ರಿಶೆಟ್ಟಿ, ನಿನ್ನ ಆಶೆಯಂತೆ ಆಗಲಿ. ಸಾಕಲಿಲ್ಲ ಸಾವುಕಾರ, ನಿನ್ನ ಗುದ್ದಲಿಯ ಪೂಜೆಯೇನು? ಇದೇನು ನಿಮ್ಮಪ್ಪ ಕಲಿಸಿದ ಆಸ್ತಿ ಅಲ್ಲ ಮಗನೇ, ಇದು ನನ್ನ ಸ್ವಂತ ಆಸ್ತಿ. ವಿಕ್ರಮ, ಎಂದು ನಿನ್ನ ತಂದೆ ತಾಯಿ ಸತ್ತು ಹೋದರು ಅಂದೇ ಈ ಆಸ್ತಿ ಅಲ್ಲ ನನ್ನ ಸ್ವಂತ ಆಸ್ತಿ. ಅದು ನನಗೆ ಗೊತ್ತು ನಂಜೇಗೌಡ, ಅದು ನನಗೆ ಚೆನ್ನಾಗಿ ಗೊತ್ತು. ನನ್ನ ಆಸ್ತಿಯಲ್ಲ ನಿನ್ನ ಸೊತ್ತಾಗಿರಬೇಕಾದರೆ ಮಗನೇ, ನಿನ್ನ ಹೆತ್ತ ತಾಯಿ ನನ್ನ ತಂದೆಗೆ ಚರದ ಹೊಸರೇನಿತ್ತು. ಅದಕ್ಕಾಗಿ ನನ್ನ ಆಸ್ತಿಯಲ್ಲ ನಿನ್ನ ಸೊತ್ತಾಗಿದೆಯಲ್ಲ ಇಷ್ಟ ನಂಜೇಗೌಡ. ಸೊಕ್ಕಿನ ಸುಳ್ಳ ಮಗನೇ, ನನ್ನ ತಾಯಿಗೆ ಜಾಣಿ ಎಂದು ಬೊಗಳಿನ ಬಾಳಿ ಮಗನೇ. ಈ ಗೌಡನ ಹೆಸರು ಕೇಳಿದರೆ ಎಲ್ಲರೂ ಗಡಗಡನೆ ಎಂದು ನಡುಗುತ್ತಿರುವಾಗ ಇನ್ನು ಮುಂದೆ ನಿನ್ನ ಹಾಕಿಬಿಡುವೆ ಈ ಬಂದೂಕಿನಿಂದ. ಬಡವರ ಮನೆಗೆ ಬೆಂಕಿ ಹಚ್ಚಿ ಮೈ ಕಾಣಿಸಿಕೊಳ್ಳ ಹೇತಿಗೌಡ ನೀನೊಬ್ಬನೇ ಸೂರ್ಯನೆಂದು ತೋರಿಸಿ ಬಂದೂಕಿಯಾದರು ಮಗನೇ. ಹಿಂದಕ್ಕೆ ಸರಿದು ಸಲ ಮಾಡುತ್ತೇನೆಂದು ತಿಳಿದುಕೊಂಡಿರುವೇನೋ ದುರಾತ್ಮ. ನಿಮ್ಮಂತ ದುರಾತ್ಮರಿಗೆ ಶೆಡ್ಡ ಹೊಡೆದು ಯುದ್ಧ ಮಾಡುವ ಗಂಡದೆಯ ಕಂಡು ಹುಲಿಲೆ ಈ ರಣವಿಕ್ರಮ. ಗಂಡು ಹುಲಿ ನಾನೇ ಗಂಡದೆಯ ಗಂಡನೆಂದು ಗರ್ವದಿಂದ ಗರಿಬಿಚ್ಚಿ ಹಾರಾಡಬೇಡಲೇ. ಗಂಡು, ನಿಮ್ಮಂತ ಗಂಡುಗಳ ರುಂಡ ಮುಂಡವನ್ನು ಇದೇ ನನ್ನ ಪಿಸ್ತೂಲಿನಿಂದ ಸುಟ್ಟು ಸುಡುಗಾಡಿಗೆ ಹತ್ತಬೇಕಾಗುತ್ತದೆ ಈ ನಿನ್ನ ಕೆಟ್ಟ ಶರೀರವನ್ನು. ವಿಕ್ರಮ, ನಿನ್ನ ಆಸ್ತಿ ಎಲ್ಲ ನಮ್ಮ ಗೌರ ಹೆಸರಿನಲ್ಲಿ
ನೀನ್ ಎಷ್ಟು ಉಪ್ಪಿ ಹಾಕಿದ್ರೆ ಏನು ಬರ್ತದಲ್ಲ ಏತಮ್ಮ ಏನು ಬರ್ತದೆ ಸುಮ್ಮನ ಮನೆ ಹೋಗ್ಬಿಡಲ್ಲ ಏತಮ್ಮ ಸುಮ್ಮನ ಮನೆಗೆ ಹೋಗ್ಬಿಡ ಹೋಗುತ್ತೇವೆ ತೀರ್ಸಟ್ಟಿ, ಹೋಗುತ್ತೇವೆ. ಕಂಡ ಆಸೆಗೆ ನಾವೇ ಕದೆಬರೆಂದು ಕಾಲು ಕದರಿಯಿಂದಿರುವ ನಿಮ್ಮಂತ ಸೊಕ್ಕಿನ ಕುನ್ನಿಗಳನ್ನು ಯವನ ದಾರಿಗೆ ಕೈಸಲು ಬಂದಿದ್ದಾನೆ ಈ ರೊಚ್ಚಿ ಗೆದ್ದ ರಾಜಾವಲೇ. ಲೇ ವಿಕ್ರಮ, ಯಮನ ದರ್ಶನಕ್ಕೆ ಕಳುಹಿಸುತ್ತೇನೆಂದು ಯುಪಿ ಮಾತನಾಡಿದರೆ ಹೀಗೆ ನನ್ನ ಆಂಗ್ಲಿಂದ ನಿನ್ನನ್ನು ಮಾತನ ಮಾಡಬೇಕಾಗುತ್ತದೆ. ಎಚ್ಚರ. ಲೇ ಮಗನೇ, ನನಗೆ ಎಚ್ಚರ ಹೇಳೋ ಹುಚ್ಚು ಮಾರುಗುಡಿ. ನನ್ನ ಘಟ ಹೋದರೂ ಚಿಂತಿಲ್ಲ ಮಗನೇ, ಆದರೆ ಹಠವಿಡುವನಲ್ಲ ಈ ರಣವಿಕ್ರಮ. ಒಮ್ಮನೆ ನನ್ನ ಜಮೀನು ನನಗೆ ಬಿಟ್ಟು ಕೊಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ಹಚ್ಚಿ ಹಾಕಿ ಮುಚ್ಚಿ ಬಿಡಿವೆ ನಿನ್ನ ಶರೀರವನ್ನು. ಲೇ ವಿಕ್ರಮ, ಎತ್ತಿಯ ಮೇಲೆ ಸುತ್ತಲು ಬಂದರೆ ಈ ರುಚಿಗದ್ದ ಗಡ ಸ್ವಲ್ಪ ನಿನ್ನನ್ನು ಪಕ್ಕದೆ ಬಿಡುವುದಿಲ್ಲ. ರೌಡಿ ರಾಜ, ಮನ ಬಂದಂತೆ ಮಾತಾಡಬೇಡ ಮಗನೇ. ನನ್ನನ್ನು ಇದೇ ಮಣ್ಣಿನಲ್ಲಿ ಮಲಗಿಸಲು ಬಂದರೆ ನಿನ್ನ ನೆತ್ತಿಯ ಮೇಲೆ ಜೊತ್ತಿ ಪಾತಾಳಕ್ಕೆ ಗಟ್ಟಿ ಬಿಟ್ಟೆ ಮಗನೇ. ಹುಷಾರ್ ಹುಷಾರ್. ನನಗೆ ಹುಷಾರ್ ಹೇಳುವ ತಿರುಬಾಕಿ ನನ್ನ ಮಗನೇ. ನಿನ್ನಂತ ಗಡ ಸ್ವಲ್ಪನ ಗಟ ಉಳ್ಳಬೇಕಾದರೆ ಗರಡನಂತೆ ನಾನು ಕೈಬಿಚ್ಚಿ ನಿನ್ನ ರಕ್ತಿಯ ಪುಕ್ಕವನ್ನು ಕಿತ್ತು ಹಾಕಬೇಕಾಗುತ್ತದೆ ಮಗನೇ. ಯಾಕಲ್ಲ ಜೋಕೆ, ನನಗೆ ಜೋಕೆ ಎಂದು ಹೇಳೋ ಜೋಕರನ್ನ ಮಗನೇ. ನಿನ್ನಂತ ಘಟ ಸ್ವರೂಪದ ಘಟ ಹೊಳಬೇಕು. ನಾನು ಗರುಡನಂತೆ ಗರಿ ಬಿಚ್ಚಿ ನಿನ್ನ ನೆತ್ತಿನ ಸುತ್ತಿ ಪಾಪಕ್ಕೆ ಗಟ್ಟಿ ಬಿಟ್ಟೆ ಮಗನೇ. ಈ ರೈತನ ರಾಜ್ಯದಲ್ಲಿ ಗರುಡನೆಂದು ಗರಿ ಬಿಚ್ಚಿ ಕೂಕ್ಕಲು ಬಂದರೆ ರೊಚ್ಚಿಗೆದ್ದ ರಾವಣನಾಗಿ ಕತ್ತರಿಸಿದಂತೆ ಕತ್ತರಿಸಿ ಹಾಕಿದರೆ ಕಳಚಿ ಬೀಳುವುದು ಈ ನಿನ್ನ ದೇಹ. ಏ ಸಕ್ಕಿನ ಸಹಕಾರ, ಕಂಡವರ ಆಸ್ತಿಗೆ ನಾವೇ ಕದಿ ಹಾಕಿ ಕಾಲು ಕದಿರಿಂದ ನಿಮ್ಮಂತ ಸಕ್ಕಿನ ಕೊಂಡಿಗಾನು ಯಮನ ದರ್ಶನಿಗೆ ಕಳಿಸಲು ಬಂದಿದ್ದಾನೆ ಈ ರೊಚ್ಚಿಗೆದ್ದ ರಾಜಾವಲಿ. ಏ ವಿಕ್ರಮ, ರಾಮನಾಗಿ ನಿನ್ನ ಮರ್ದನ ಮಾಡೋ ಬಂದರೆ ನಾನು ನನ್ನ ರಾಜ್ಯದನಾಗಿ ನಿನ್ನ ರಕ್ತ ಹೀರಬೇಕಾಗುತ್ತದೆ. ನೀನು ಎಚ್ಚರ. ತಮ್ಮ ವಿಕ್ರಮ, ತೋರಿಸ್ಬೇಡ ತಮ್ಮ ನನ್ನ ಪವರ್. ನೀ ಸತ್ರ ನೋಡೋರು ಯಾರಿರಲ್ಲ ತಮ್ಮ, ಇಲ್ಲಿ ಯಾರು ನೋಡೋರಿಲ್ಲ. ಸುಮ್ಮನೆ ನಮ್ ಕೂಡ ಯಾಕೆ ಮಾಡ್ತೀವಿ ತಕ್ರಾರ. ಲೇ ಆಪ್ತವರ ವ್ಯರ್ಥ ಮಾತನಾಡುವ ಚಡ್ಡಿ. ಶ್ರೀಮಂತರು ಸೀಬೆ ಹಿಡಿದು ಮೂಲೆಯ ತಿಂದು ಗಾಳಿಯ ಮಾತು ಕೇಳುವ ನಾಯಿನೇನು. ನಿನಗೇನು ತಿಳಿಯಬೇಕು ನನ್ನ ಅರ್ಥ. ವ್ಯರ್ಥ ಮಾತನಾಡದೆ ಇಲ್ಲಿಂದ ಕಾಲು ಕಿತ್ತರೆ ಸರಿ, ಇರದಿದ್ದರೆ ಹರಿಸು ನನ್ನ ರಕ್ತದ ಕಾಲೇ. ಸೌಕರ್ಯ ಈ ಹುಡುಗ ಬಾಳ ಬಿರ್ಸಿದ್ದಾಗದಾನ್ರಿ ಅಪ್ಪ. ಬಿಟ್ ಸುಮ್ಮನ ಮನೆಗೆ ಹೋಗೋಣ ನಡ್ರಿ ಗಪ್ಪ. ಇಲ್ಲ ಅಂದ್ರೆ ಮಾತನ್ರಿ ನಮ್ಮನ ಆಪ. ಈ ವಿಷ ಸರ್ಪದ ಬಾಲವನ್ನು ತುಳಿಯಬಾರಾಗಿತ್ತು ಬೋಯಿ ಮಗನ ವಿಕ್ರಮ್. ಒಂದಲ್ಲ ಒಂದು ದಿನ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ ಈ ವಿಷ ಸರ್ಪ. ಬರುತ್ತೇನೆ. ನಿನಗೇನು ತಿಳಿಯಬೇಕು ಈ ರಣವಿಕ್ರಮರ ಚದುರಂಗದ ಆಟ. ನನ್ನಂತ ಸೂರ್ಯನಿಗೆ ನೀ ಮೋಸದ ಬಲೆ ಬೀಸಿದ ಚೇಡಿಗಾಗಿ ನಾನು ನಿನ್ನ ತಂಗಿಗೆ ಪ್ರೇಮದ ಬಲೆ ಬೀಸದಿದ್ದರೆ ನನ್ನ ಹೆಸರು ರೊಚ್ಚಿಗೆದ್ದ ರಣವಿಕ್ರಮನೇ ಅಲ್ಲ. ಇದೆಲ್ಲ ಕರಿಬೇಡಮ್ಮ, ಬಲು ನಾಚಿಕೆಯಾಗ ಮೇಲೆ
ಶ್ರೀಮಂತಿ ಇವ್ರ ಬಗಲ ಗಡಿಗೆ ಇಟ್ಕೊಂಡ ಮೊಸರು ಮಾರಕ್ ಬಂದಿಯೇನ ಹುಡುಗಿ? ಹ್ಞೂ ನನ್ನ ಹುಡುಗ ಮೊಸರು ಮಾರಕ್ಕಂತ ನಾ ಬಂದೇನೆ. ಯಾಕ ಶಾಂಪಲ್ ಕೊಡ್ಲೇನ ಜರ? ಶಾಂಪಲ್ ಕೊಡ್ತಾನೆ ಅಂತ ಮುಚ್ಚಿಗೆ ನಿಂತ ಹೆಂಗ ಹುಡುಗಿ? ಸ್ವಲ್ಪ ಎಬ್ಬುಸಿ ತೋರ್ಸ ಹುಡುಗಿ ನೋಡ್ತಾನೆ ಹೆಂಗೈತಿ ಅಂತ. ನೋಡ ಅದು ಎಬ್ಬಿ ತೋರ್ಸ, ನೀ ಮಿಸ್ಟೇಕ್ ಮಾಡ್ಕೊಂಡಿ, ತಗದು ತೋರ್ಸಲ್ಲ ಅದು. ಓಯ್ ಏನಿದೆ ಎಬ್ಬಿಸ್ ತೋರ್ಸೋದು? ಮುಲ್ಲ, ಹಳೆ ಮುಲ್ಲ. ಅದನ್ನ ಹುಡುಗಿ ಸಿಟ್ಟು ಮಾಡ್ಕೋಬೇಡ. ನಿಂದು ಮೊಸರಿನ ಗಡಿಗೆ ಮ್ಯಾ ಮುಚ್ಚಿಗೆ ಅಂದಿಯಲ್ಲ, ಅರಿವಿ ಅಂದೆ ಹುಡುಗಿ ಅರಿವಿ ಅಂದೆ. ಕಣ್ಣು ಕಾಣ್ತಾವಿಲ್ಲ, ತೆರ್ಕೊಂಡು ಬಂದಿ ನಾನು. ಅದಕ್ಕೆ ಹೇಳ್ಯಾರ ನೋಡ ಅವ್ರ ಮತ್ತೆ. ಅದಕ್ಕ ಅನ್ನಕತ್ತಾರ ಅವ್ರು. ಅದಕ್ಕೆ ಹೇಳಿದ್ರ ಅವ್ರು. ತಗೋ ಹಂಗಾರ ಹೇಳ್ಕೊ, ನಿನ್ನ ಹತ್ರ ಪವರ್ ಇದ್ರೆ ಮಾಡ್ಲೇ, ವ್ಯಾಪಾರನ ಮಾಡ್ಲೇ. ಬಂದಾರ ಹುಡುಗಿ ನೋಡಿಗ ವ್ಯಾಪಾರ ಮಾಡಿದ ವ್ಯಾಪಾರ ಏನಾರ ಮಾಡಿದೆ ಅಂದ್ರ ನಿನ್ನ ಕೈಗೆ ಹಾಕ್ತೀನಿ ದೋಸ್ತ, ಬೆಳ್ಳಿ ಕಡಗ. ಅಲ್ಲಲ್ಲಿ ಹುಡುಗಿ ಎಷ್ಟು ಹೊಲಸು ನಾರ್ತೈತೆ ನಿಂದು, ಎಷ್ಟು ಹೊಲಸು ನಾರ್ತೈತಿ ನಿನ್ನ ಗಡಿಗೆ. ಹಂಗಾರ ಒಟ್ಟ ಕೈ ಹಾಕಿ ಚಿಕ್ಕಣ ಕಾಣಂಗಿಲ್ರಿ ಹುಡುಗಿ. ಏ ಹುಡುಗಿ, ನೀ ಬೇಕಾದ್ರೆ ಒಂದು ಹೂ ಒಂದು ನೋಡ್ಬೇಕ, ಒಳ್ಳೆ ಶಾಂಪು ಹಾಕಿ ಗಸ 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 ಸಿಕ್ತಾನೆ ಹುಡುಗಿ ಸಿಕ್ತಾನೆ. ನಾವು ಕರೆಯೋದು ಚಿಕ್ಕ ಶಾಂಪು ಹಾಕಿ ತಿಕ್ಕಿವಿ ಗಡಿಗೆನ. ಯಾಕಲೆ ನೀ ಏನು ಕರೆ ಹಾಕಿ ತಿಕ್ಕುದು? ಅದನ್ನ ಹುಡುಗಿ ನಿನ್ನ ಮೊಸರಿನ ಗಡಿಗೆಗೆ ಕೈ ಹಾಕಿ ತಿಕ್ಕೋದು ಅಂದೆ. ಬ್ಯಾಡಪ್ಪ, ನೀ ಕೈ ಹಾಕಿ ತಿಕ್ಕುದು ಬೇಡ, ನೆಕ್ಕುದು ಬೇಡ. ಮೊದಲು ವ್ಯಾಪಾರ ಮಾಡ್ಲಿ ಕುರ್ಸಾಲೆ. ವ್ಯಾಪಾರ ಮಾಡಾಕ ಬಂದಾನೆ ಹುಡುಗಿ. ಎಷ್ಟು ಹೇಳ ನಿನ್ನ ರೇಟ್? ನೀ ಕೇಳಿದ್ರೆ ನನ್ ರೇಟ್ ನಮ್ಮ ಅಪ್ಪ ತಗೊಂತ ನಿನಗ ಹೊಸ ಬೂಟು. ಎಷ್ಟಾದಲ್ಲ ಹುಡುಗಿ ನಿನ್ನ ಕಾಟ? ಅಲ್ಲೇ ಹುಡುಗಿ ನಾನ್ ಕೇಳಿದ್ದೇನ ನಿನ್ನ ಮೊಸರಿನ ರೇಟ್. ಯಾಕೆ ಅಬ್ಬರ್ತ ಮಾಡ್ಕೊಂಡ್ ಶಿಫ್ಟ್ ಮಾಡ್ಕೊಂಡ್ರಿ ಬಾಯಿಯವ್ರ? ಮೊಸರಿನ ರೇಟ್ ಮೊಸರಿನ ರೇಟ್ ಹೇಳ್ತೀನಿ ಕೇಳಲ್ಲ. ಬರೀ ಅರ್ಧ ಕೆಜಿ 60 ರೂಪಾಯಿ ಆಗತ್ ನೋಡು ಮೊಸರಿನ ರೇಟ್. ತೆಗಿ ಹೊಸ ನೋಟ್ ಕೊಡ್ತಾನ ತಡಿಯ ಹುಡುಗಿ ನೋಟ್. ಆದ್ರ ನೀನು ಕೊಡಾಕ ಮಾಡ್ಬೇಡ ಅಂದ್ರ ಲೇಟ್. ಆದ್ರ ನಾ ಇಲ್ಲಿ ಕೊಡವಲ್ಲ ನೋಡ ಹುಡುಗಿ. ಇಲ್ಲಿ ನಮ್ ಗುಡ್ದೆಬ್ಬಿ ಕಂಟಿ ಮರಿ ಬಾಳ ಅದಾವ. ಆ ಕಂಟಿ ಮರಿ ಕರ್ಕೊಂಡ್ ಕೊಡ ಮಗ ನಾನು. ಅಲ್ಲೇ ಕೊಡ್ತಿ? ಅಲ್ಲೇ ಯಾಕಂತ ಇಲ್ಲೇ ನಿಂತ್ ಕೇಳಿದ್ರಿ ಈ ಮಂದಿ ಮುಂದೆಲ್ಲ ರೊಕ್ಕ ಎಣ್ಸ ಮಗ ಅಲ್ಲ ನಾನು. ತಪ್ಪು ತಿಳ್ಕೊಂತಾರಲ್ಲ ಅವ್ರು, ತಪ್ಪು ತಿಳ್ಕೊಂತಾರ. ಹಂಗಾರೆ ಶೆಡ್ಡಿಗೆ ಬಾ. ಅದಕ್ಕ ತಡಿದ್ದೆ ನಾನು ಹೇಳಮಟ ಕೇಳ. ಇಲ್ಲ ಹೇಳ, ನಂಗೆ ಗೊತ್ತಾತ್ ನೀ. ಅಲ್ಲ ಕಂಟಿ ಮರ ನಿಂತಿರ್ತಾನೆ, ನೀ ತಡ ಮಾಡ್ಬೇಡ. ಪಟ್ಟನ ಬಂದ ಎಬ್ಬುಷ ಕೊಟ್ಟು ಬಿಡುವಲ್ಲ ನಂಗೆ ಅಂದೆ. ಗಂಟೆಗೇನು ಕೊಡ್ತಿಲ್ಲ ನಿನ್ನ ಒಂಟಿ ಅಂತ. ನಿಂದ ಐತಲ್ಲ ಮೊಸರಿನ ಗಡಿಗೆ ಅಂದೆ ಹುಡುಗಿ. ಮೊಸರಿನ ಗಡಿಗೆ ನೋಡು, ಮಾಡಂಗಿದ್ರ ಮಂದ್ಯಾಗ ಮಾಡು ವ್ಯಾಪಾರನು. ಇಲ್ಲಂದ್ರ ಬಿಡು, ಸರಳ ಜಾಗ ಖಾಲಿ ಮಾಡೋದು. ಗಿರಾಕಿಗಳು ರಗಡ್ ಇರ್ತಾವ ನಮಗೇನು. ಏ ಹುಡುಗಿ, ಒಬ್ಬನ್ ಬಿಟ್ರೆ ಒಬ್ಬ ಮಾಡಕ್ ರೆಡಿನ ಈಗ. ಏ ಹುಡುಗಿ ನೀ ತಲೆ ಕೆಡ್ಸಬೇಡ. ನಿನ್ನ ಗಡಿಗೆ ನನಗ್ ಬಹಳ ಪ್ರೀತಿ ಆಗ್ಬಿಡ. ನಾನು ಕೈ ಬಿಡ ಮಗ ಅಲ್ಲಿ. ಓ ಮೈ ಗಾಡ್, ಕೊಡ್ತಾನೆ 500 ನೋಟ್ ತಗೊಂಡ್ ಬಿಡ. 500 ನೋಟ್ ಅಂತನ 50 ನೋಟ್ ಕೊಟ್ಟಾನ. ನೀ ಅದನ್ನ 500 ನೋಟ್ ಕೊಡತ ನಾ ಮುಂದೆ ಮಾತಾ ಹೇಳಂಗಿಲ್ಲ. ಆದ 500 ನೋಟ್ ಟಿಕನ್ ಹೇಳ್ಬಿಡತ್ತ. ಒಳಗ್ ಕೊಡ್ತಂತೆ. ಎಲ್ಲಾನು ಒಳಗ ಆದ್ರೆ ಹಂಗ ಹೊರಗನು ಕೊಡ್ಬೇಕು. ಅಲ್ಲಿ ಇವ ನೋಡ್ರಿರ 500 ನೋಟ್ ಕೊಟ್ಟಾನ. ಇದಕ್ ನಾ ಚಿಲ್ರ ಹೆಂಗ್ ಕೊಡ್ಲಿ ವಾಪಸ್? ಏ ಹುಡುಗಿ, ಚಿಲ್ರ ಏನ್ ನನ್ನ ಬೇಡ, ನಿನ್ ಖರ್ಚು ಹಿಡ್ಕೊಂಬಿಡವನ. ಹೆಂಗ ನಮ್ಮ ಊರ ಜಾತ್ರೆ ಐತೆ, ನಾಳೆ ಮಿರ್ಚಿ ಮಂಡಕ್ಕಿ ಗೋಲಿ ಬಜ್ಜಿ ತಿನ್ನೋಣಂತ ಹೋಗಿ. ಯವ್ವ, ನಿಂದೆಷ್ಟು ದೊಡ್ಡದೈತು, ಎಷ್ಟು ದೊಡ್ಡದೈತು ನೀನ್ ಮನಸ್ಸು. ಮರ ನೀ ಯಾಕ ತಗೋರ್ತಿ? ಅಲ್ಲಿ ಹೇಳೋದ್ ನೋಡ್ರಿ ನಮಗೊಂದು ನಮೂನೆ ಆಗಕತ್ತೈತಿಲ್ಲ. ಅದಕ್ಕೆ ಹಂಗ ಮಾಡ್ಕೋಬೇಡ, ಇನ್ನೊಂದ್ 2 ತಾಸು ಐತಿ ತಡ್ಕೋ. ತಡ್ಕಣಕತ್ತೀವಿ ಮತ್ತೆ ತಡ್ಕರ್ಲೇಬೇಕೀಗ. 500 ನೋಡ್ ಕೊಟ್ಟಿಲ್ಲ, ಅದಕ್ಕ ನಿಂದ ಎಷ್ಟು ದೊಡ್ಡದೈತು ಮನಸ್ಸು. ಈಗ ನೀನ್ ನೋಡಿದ್ರೆ ನನಗೆ ಹೆಂಗಂಗು ಹೆಂಗೆಂಗೋ ಅಂದ್ರೆ ಹುಡುಗಿ ಹೆಂಗಾಗಕತ್ತೈತೆ. ನನಗಿನ ನಿಂದ ಹೆಚ್ಚಾಗೈತಲ್ಲ. ಹೆಂಗಾಗಬೇಕಂದ್ರೆ ನಿನ್ನ ಕೈ ಹಿಡಿದ ಹಾಡಿ ಕುಡಿಯಂಗಾಗತ್ತೈತಿ. ಹಂಗ ಮತ್ತೆ ತಡ ಮಾಡ್ತಿದ್ದೆ ಧೂಳ ಒಗದ್ ಬಿಡಲ್ಲ ಒಂದ. ಹುಡುಗಿ ನಿನ್ನ ಗಡಿಗೆ ಮಸ್ತ್ ಐತಿ, ಹೌದಾ? ಗಡಿಗ್ಯಾಗ ಮಜ್ಜಿಗೆ ಕಡಿಯುವಂಗ ಮತ್ತೆ ತಡ ಮಜ್ಜಿಗೆ ಕಡಿದರ
ಇಷ್ಟ ನಿನ್ ಟೈಮಿಗೆ ಇಲ್ಲ ಇಟ್ಟಾಗತ್ತೆ ಸಮಾಧಾನ ಮಾಡ್ಕೊರಿ ಸುಮ್ಮಿರ್ರಿ ಹುಡುಗ ಸುಮ್ಮ ಐತೆ ಮತ್ತೆ ರೊಚ್ಚಿಗೆ ಬಸ್ಬೇಡ್ರಿ ಅದನ್ನ ಹಲೋ ಮೊಸರಂತ್ರ ಹೋಯ್ತು ಆದ್ರೆ ಎದ್ರಾಗ ಹೋಯ್ತು ಮೊಸರು ಅದ್ರ ಚಿಂತೆ ನೀನ್ ಮಾಡಬೇಡ. ಇಲ್ಲಿ ಪಕ್ಕಕ್ಕೆ ನಮ್ ಶಾಮಕ್ಕನ ಕಿರಾಣಿ ಅಂಗಡಿ ಐತಿ. ಯಾರ್ದ ನಮ್ ಶಾಮಕ್ಕನ ಕಿರಾಣಿ ಅಂಗಡಿ ಐತಿ ಇಲ್ಲ ಪಕ್ಕಕ್ಕೆ. ಹೋಗಿ 2 ಪ್ಲಾಸ್ಟಿಕ್ ಚೀಲ ತಗೊಂಬಂದ ಹೋಯ್ತೆ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ ನೋಡು. ಆಯ್ತು ಲಗುನ ಬಾರ ಹಿಂಗ್ ಬರ್ತಾನೆ ಏನಾರ ರಸಗುಲ್ಲ. ಅಯ್ಯೋ ಹೋಗು ಬರ್ರಿ ಜಲ್ದಿ ಕೈ ಬಾತ್ ನಂದು ಮೊಸರು ಬೇಕೇನ್ರಿ ಮೊಸರು ಯಾರಿಗೆ ಬೇಕು ಮೊಸರು ನೋಡ್ರಿ ಒಳ ಬಾಯಿಲೆ ಪಿಸರು ಬೇಕು ಮನಸ್ಸಲ್ಲೂ ನೀನೇ ಮನಸ್ಸಲ್ಲೂ ನೀನೇ ಎಲ್ಲೆಲ್ಲಿ ತುಂಬಿರುವೆ ನನ್ನ ಗುಂಡನ ಗಡಿಗೆ ಹೊಡಿತ ನನ್ನ ಸಾಕೇಲಿನ ಹಾರಿನ ಲೇ ನಿನ್ನವನ ಏನು ಬಂದಲೇ ಸೈಕಲ್ ಎಂತ ಬಿರುಸೈತ್ರಿ ಅಪ್ಪ ಒಂದು ಅಂತೀನಿ ನೀ ಅದರ ಗಡ್ಡ ನೋಡಲೆ ನನ್ನ ಗಡಿಗೆ ಹೊಡೆದು ಸೋರಾಕತ್ತೈತಿ ಅಲ್ಲಲೇ ನಾನು ಸೈಕಲ್ ಹೊತ್ಕೊಂಡು ಬರೋವಾಗ ನಮ್ಮೂರು ಗಗಣಿ ಊರಿಗೆ ಇಳ್ಕ ಬರೋವಾಗ ನಾವು ಜಾತ್ರೆ ಬರ್ಬೇಕಾರ ಸೈಕಲ್ ಹೊತ್ಕೊಂಡ್ ಬರಕತ್ತಿದ್ದೆ ದುಗ್ಗಳ್ಳಿ ಸಿದ್ದಣ್ಣರ ಗಡ್ಡ್ಯಾಗ ಭಾರಿ ಬಿದ್ರಿ ಪಡಿದ್ವ ಮ್ಯಾಕನ್ನಪ್ಪ ಇದ ಸೇವಂತಿ ಹತ್ತೋತಿಗ ನಿನ್ನ ಹೆಂಗ ಹಾದ್ಲು ಏನೋ ಒಂದು ಗೊತ್ತಾಗೋದು ನನ್ನ ಸೇವಂತಿ ಎಲ್ಲಿ ನಿನ್ನ ಬಿಡ್ಕೋತಿರೋದು ನನಗ ತಿಳಿಲಾರ್ದಂಗಾಗೈತದು ಲೇ ನಿನ್ನ ಕಣ್ಣಾಗರ ಮನ ಹಾಕ ಕನ್ನಡ ಕಾಂತವಿಲ್ಲ ನೀನು ಬಂದು ಯಾವ ಪರಿ ಆದ ನೋಡಲ್ಲ ನನ್ನ ಗಡಿಗೆ ಹೊಡೆದ ನನ್ನ ಗಡಿಗೆ ಎಲ್ಲ ತೋರ ಕಚ್ಚಿದಿಲ್ಲ ನೀನು ಅವನ ಕಾರವಾರ ಕರಿ ಮೀನಿನಂತವನ ಸೇವಂತಿ ನಾನೇ ನಿನ್ನ ಬೇಕಂತ ಹಾದಲೇ ಕಣ್ಣ ಕಸರು ಬಿಟ್ಟು ಸೈಕಲ್ ಬರಾಕತ್ತಿದ್ದೆ ನೀನು ಅತ್ತಿಂದ ಬರಾಕತ್ತಿದ್ದೆ ಬಾದಾಮಿಂದ ಬಂದಿ ನೋಡಿ ಗುಂಡಿ ಊರಿ ಬಾಬುಸಕ ಅದಕ್ಕ ನಾನು ಸೈಕಲ್ ತಗೊಂಡ್ ಬರಾಕತ್ತಿದ್ದೆ ಬೋರ ಅವಾಗ ನಿನಗ ಹಂಗ ಬಿತ್ತ ಏನೋ ಗೊತ್ತಾಗಿಲ್ಲ ಏ ನಿಂದ ಏನಾರ ಮುರ್ದ ನನಗೇನ ಆಗುದಾಯ್ತು ನೀ ಬಂದ್ರೆ ಅದಕ್ಕೆ ನೋಡಿಲಿ ಹೋಗ್ಬೇಡ ಹೋಗ್ಬೇಡ ಬಾಳ ಹೋಗ್ಬೇಡ ನೋಡಿಲ್ಲ ನನ್ನ ಸಾಧನ ಸಡ್ಲಾಗಿ ನೋವಾಗಬೇಕು ಎಲ್ಲಿಗೈತಿಲ್ಲ ನೋವು ನಿನಗ ಏನ ಮ್ಯಾಲಾಗೈತೆ ಏನ ಕೆಳಗಾಗೈತೆ ಏನ ನಟ್ಟ ನಡುವ ಆಗೈತೆ ಅಂತ ಕೇಳಿದ್ದು ಒಳ್ಳೆ ಹುಡುಗಿ ಹೇಳ್ತೀನಿ ಕೇಳು ನಗು ಇಲ್ಲ ಕೆಳಗೂ ಇಲ್ಲ ನಟ್ಟನದು ಛಟ್ ಛಟ್ ಅನ್ನೋದು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಹುಡುಗಿ ಚಿಂತೆ ಮಾಡಕ್ ಹೋಗ್ಬೇಡ ನನ್ನ ನಂತರಾಗ ಹುಡುಗಿ
ಇಷ್ಟುದಂದು ಬಿಳಿ ಮಲಾಮ್ ಐತೆ ಅದನ್ನ ಹಚ್ಚಿ ಗಸ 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 ತಿಕ್ಕಿದ್ದ ಇದ ಸೇವಂತಿ ಅವಾಗ ನಿನ್ಗೆ ಆರಾಮಾಗತ್ತವಳೆ ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಉಪ್ಪಿದೆ ಹಾಕಿರಲ್ಲ ರಾಗಿ ಉಪ್ಪು ಇರ್ತೈತಿ ನನ್ನೇನ ಆರಾಮ್ ಮಾಡ್ತಿಲ್ಲ ಹರಾಮ್ ಕೋರ್ನ್ ಅಂತವ್ನ ಆದ ನನ್ನ ಗಡಿಗೆ ಹೆಂಗ ಹೊಡದಿ ಚಲೋ ಅದ್ರ ರೊಕ್ಕ ಕೊಟ್ಟು ದಾಟಿ ಇಲ್ಲಿಂದ ತೆಗಿ ರೊಕ್ಕ ಹ ಅಂದಂಗ ನೀ ಮಸರು ಮಾರ ಬಂದೀನ ನನ್ನ ಬುಲ್ಬುಲ್ಲ ನಾನು ಆ ಮಸರ ಮಾರಕ ಬಂದೀನು ರೊಕ್ಕ ತೆಗಿ ಪೈಲ ಕೊಡ್ತಂತಡಿ ಸೇವಂತಿ ಅಂದ ಮ್ಯಾಲ ನನ್ನ ಊರಿ ಬಿಟ್ಟು ರೊಕ್ಕ ಯಾರು ಕೊಡ್ತಾರೋ ರೊಕ್ಕ ನನ್ನ ಊರಿ ಬಿಟ್ಟು ರೊಕ್ಕ ಎದ್ರ ರೊಕ್ಕ ಊರಿ ಬಿಟ್ಟು ರೊಕ್ಕ ಆಕಳಿಗೆ ನೀ ಮೊಸರು ಮಾರ ಬರ್ಬೇಕಾದ್ರ ಎದ್ರ ಮೊಸರು ತಂದಿಗೆ ನನ್ನ ಸೇವಂತಿ ಎದ್ರ ತರ್ತಾರ ನಮ್ಮ ಆಕಳದ ಮಕ್ಕಳು ತಂದಿನಿ ಹಾ ಅಂದಂಗ ನನ್ನ ಆಕಳದ ನಂದು ಆಕಳ ನಿಂದು ಊರಿ ಹಾ ನಿಂದ ಆಕಳ ನನ್ನ ಹೋರಿ ಇಲ್ಲೇ ಐತಿ ಹೋರಿ ನೀ ಏನ್ ಚಿಂತೆ ಮಾಡೋದು ಬೇಡ ನನ್ನ ಹೋರಿ ನಿನ್ನ ಆಕಳ ಬಿಟ್ಟತಿ ಅಂದ ಮ್ಯಾಲ ನನ್ನ ಹೋರಿ ಹ ಅಂದಂಗ ನನ್ನ ಊರಿ ನಿನ್ನ ಆಕಳ ಲವ್ ಮಾಡ್ಬೇಕು ಅಂದಂಗ ನಿನ್ನ ಯಾಕೆ ಮೊಸರು ತಂದಿ ಅಂದೆ ನಾನು ಆಕಳ ಮೊಸರು ತಂದಿನಿ ಅಂದ್ಯ ನನ್ನ ಆಕಳ ಮೊಸರು ಕೊಡ್ಬೇಕಾದ್ರ ನಿನ್ನ ಊರಿಗೆ ಬಸರಾಗಿತ್ತು ಹಾ ಅದ್ಕ ಅಂತಾರ. ಹಾ ಇದು ಬೇಡ ಸೇವಂತಿ ನನ್ನ ಊರಿಗೆ ಬಸರಾಗೈತಿ ಅಂದ ಮ್ಯಾಲ ಹಾ. ನೀನು ನನ್ನ ರೊಕ್ಕ ಕೊಟ್ಟು ನೆಲ್ಲದ ಕವಾಡಿ ಕಡೆ ಒಂದೊಂದು ಹೆಜ್ಜೆ ಇಡಕ್ ಅಡ್ಡಿ ಇಲ್ಲ ಓಯ್ ರುಕೋ ಜರ ಸಬರ್ ಕರು ಯಾಕೋ ನಿನ್ನ ಊರಿ ರೊಕ್ಕ ನಾ ಯಾಕ ಕೊಡ್ಬೇಕು ಕೊಡೋದು ಅಂದ್ರೆ ಬಿಡೋರು ಯಾರ್ಲಿ ಹುಡುಗಿ ಕೇಳಿ ನೋಡದ ಇಲ್ಲಿ ಕುಂತಾರ ನಮ್ಮ ಸರ್ ಒಂದು ಎಮ್ಮಿಗೆ ಗಾಪಿರು ಒಂದು ಕೋಣ ಬಿಡ್ಬೇಕಾದ್ರ ನಮ್ಮ ಅಕ್ಕ ತಡಿ ಹೇಳ್ತಾನೆ ಮೆಲ್ಲಗೆ ಹೇಳ್ತಾನೆ ಶಿವತಿ ಒಂದು ಎಮ್ಮಿಗೆ ಒಂದು ಕೋಣ ಹತ್ತಬೇಕಾದ್ರ ಇಲ್ಲಿ ನಮ್ಮ ಸರ್ ಕೇಳ್ಬೇಕಾರ 500 ರೂಪಾಯಿ ತಗೊಂತಾರೆ ಶಿವಂತಿ ತಗೊಂತಾರ ಆಮೇಲೆ ಇದು ನಮ್ಮ ಮುತ್ತಪ್ಪನ ಒಂದು ಆಕಳಿಗೆ ಸೇವಂತಿ ಒಂದು ಆಕಳಿಗೆ ಒಂದು ಹುರಿ ಕೂರ ಬಿಡ್ಬೇಕಂದ್ರ 2,000 ರೂಪಾಯಿ ತಗೊಂತಾರಲ್ಲ 2,000 ರೂಪಾಯಿ ತಗೊಂತಾರ ನಂಗ ಬುಕ್ ಶೆಡ್ ಬಿಡಕ್ ತಂದಿಲ್ಲ ನನ್ನ ರೊಕ್ಕ ಕೊಟ್ಟು ನಿಂತಾರೆ ಓಯ್ ಕೊಡಲ್ಲ ಏನ್ ಮಾಡ್ಕೊಂತ ರೊಕ್ಕ ಕೊಡಲ್ಲ ಬಾಲೆ ಕೊಡಲ್ಲ ರೊಕ್ಕ ಕೊಡಲ್ಲ ಬಿಡಂಗಿಲ್ಲ ಹುಡುಗಿ ನಾವು ಬಿಡಂಗಿಲ್ಲ ಓ ಬ್ರಹ್ಮೆ ಕೊಡಲ್ಲ ಯಾಕಲೆ ಆ ಹುಡುಗಿ ಜೋಡಿ ಯಾಕೆ ಜಗಳ ಮಾಡಕತ್ತೀಪ ಮಗನ ತಿಂಡೆನ ಮಯ್ಯನ ಕೇಳ ತಿಂದಿದ್ರೆ ಸೈ ಮತ್ತಂಗ ಮಗನ ಬಾಯ್ಲೆ ಸಂಜು ನಾನೇನ್ ತೆಗೆದಲ್ಲ ಬೈಕಿ ಕೊಟ್ಟ ಜೋಡಿನ ಸಜ್ಜಲೆ ಮ್ಯಾಗ ಹೊತ್ಕೊಂಡು ಬರಕತ್ತಿದ್ದೆ ಎಂತ ತೊಂಟಗಳು ಬೀಸ್ತ ಸಬಾರ್ದಾಗ ತೂಳ್ಕೊಪ್ಪ ಕುಡೆ ಬೀಸ್ತು ಗಾಳಿ ಆಮೇಲೆ ನಮ್ಮೂರ ಆಗಲೇ ತೀರ ಹೋಗ್ಬೇಕಾರ ಹಂಗ ಬೀಸ್ತು ಗಾಳಿ ಬರಾಕತ್ತಿದ್ದೆ ಕಣ್ಣ ಕಸರ್ ಬೀಸ್ತ ಸಜ್ಜಲೆ ಮ್ಯಾಲ ಕತ್ಕೊಂಡ್ ಬರ್ಬೇಕಾರೆ ಈಗಿನ ಮೊಸರು ಮಾಡಕ್ ಬತ್ತಿದ್ದು ಶಿವಂತಿ ಸಂಜಾಲಿ ಈಗಿನ ಹಾಲು ಬಿಟ್ಟೆ ಏನನ್ ದೋಸ್ತ ಮೊಸರು ಗಾಡಿ ಬಿತ್ತ ಹೋಯ್ತ್ರಿ 500 ರೂಪಾಯಿ ನೋಡಿ ಹೋತ ನೋಡ್ರಿ ಮೊಸರಿನ ಗಾಡಿಗಿನ ಹೋತ್ರಿ ನಂದ ಏ ಹುಡುಗಿ ಮೊದಲು ನಂಗೆ ಮೊಸರಿನ ಗಾಡಿ ಕೊಡಿ ಏನ್ ಮಾಡ್ತೀವಿ ಗೊತ್ತಿಲ್ಲ ನಂಗೆ ಮೊಸರು ಗಾಡಿ ಬೇಕೇ ಬೇಕೀಗ ಮೊಸರು ಗಡಿಗೆ ಅಂತ ನೋಡಿಲ್ಲಿ ಎಲ್ಲಿ ಮೊಸರು ಆಗೈತೆ ಎಲ್ಲ ಪಿಸರು ಸರಿ ಇಲ್ಲಿ ಓಯ್ ರೊಕ್ಕ ಕೊಟ್ಟಿ ಚಲೋ ಆತ ಇಲ್ಲಂದ್ರ ನಿಂದನ ಕೊಡು ಸರ ರೊಕ್ಕ ಕೊಡು ನನ್ ಗಡಿಗೆ ರೊಕ್ಕ ಬೇಕು ಹುಡುಗಿ ನೀ ಗಡಿ 50 ರೂಪಾಯಿ ಕೊಟ್ಟು 1,000 ಅಂದ್ರೆ ಮತ್ತೆ 10 ರೂಪಾಯಿ ಕೊಟ್ಟು ಹುಡುಗಿ ಹಾ ರೊಕ್ಕ ಬಾ ಜನ್ಕೈತಿ ನನ್ನ ಹೋರಿ ರೊಕ್ಕ ಬಿತ್ತದು ಯಾರು ಕೊಡ್ತಾರೋ ಅಂತ ಸರಿ ಇಲ್ಲ ಮಂಜ ಏ ಹುಡುಗಿ ಮೊದಲು ನೀನು ನನಗ್ ಮೊಸರಿನ ಗಾಡಿ ಕೊಟ್ಟು ತಡಬೇಕು ನೋಡು ಅಲ್ಲಿ ಮಠ ಬಿಡಲ್ಲ ನಾನು ಈಗ ನಿನ್ನ ಇದೊಳ್ಳೆ ಪಜಿತ್ ಬಂತಲ್ಲ ಯೋ ಅಂತೀನಿ ಅಲ್ಲ ಒಬ್ಬ ನೋಡಿದ್ರೆ ಹೋರಿ ರೊಕ್ಕ ಕೇಳ್ತಾನೆ ಇನ್ನೊಬ್ಬ ನೋಡಿದ್ರೆ ಮೊಸರಿನ
ಮಂದಿ ರೊಕ್ಕ ಕೇಳ್ತಾನ. ಇವ ನೋಡಿದ್ರೆ 500 ರೂಪಾಯಿ ಬಿಟ್ಟು 50 ರೂಪಾಯಿ ಕೊಟ್ಟು ಯಾಕೆ ದಿಮಾಕ್ ಮಾಡಕತ್ತಾನೋ ನನ್ನ ಮುಂದಾಗ ಇವನ್ನ ನನಗೆ ತಿಳಿಲ್ಲ ಆಗಲಾಗೈತಿ. ನಾ ಹೆಂಗ ಮಾಡ್ಲಿ? ಹೆಂಗ ಮಾಡೋದಂದ್ರೆ ಏನ್ ಹೇಳ್ಬೇಕಲ್ಲ ಸೇವಂತಿ? ಮನಿ ಬೇಡ ಜನ ಇನ್ನು ಕುಂತೈತಿ ಕುರ್ಚದ ಮೇಲ. ಹೆಂಗ ಮಾಡೋದಂದ್ರ ಸೇವಂತಿ? ಅಂದ್ರ ಇಲ್ಲೇನು ಕುಂತಾರಲ್ಲ ಅಣ್ಣಾರ ಕಾಕಾರ ವಾಗಿ ಒಂದು ಧೂಳ ಹಾಡು ಒಂದು ಹಾಡು ಅಂದ್ರ ಮಾತಾಡ್ತಾರೆ ಜಾಡ್ಕೊಂಡ್ ಅವನು. ಮನಸ್ಸಿರದೆ ಮಾಡುವ ಹುಡುಗಾಟದ ಪ್ರೀತಿಯಲ್ಲ, ಮನಸ್ಸಿರದೆ ಮಾಡುವ ಹುಡುಗಾಟದ ಪ್ರೀತಿಯಲ್ಲ, ಮನವೊಪ್ಪಿ ಕೂಡಿದರೆ ತಡೆಯುವರು ಯಾರಿಲ್ಲ. ಕೋಡ್ಗಣ್ಣ ಕೋಳಿ ನಂಗಿತ್ತ ನಮ್ಮವ್ವ ತಂಗಿ, ಕೋಡ್ಗಣ್ಣ ಕೋಳಿ ನಂಗಿತ್ತ. ಕೋಡ್ಗಣ್ಣ ಕೋಳಿ ನಂಗಿತ್ತ, ಕೋಡ್ಗಣ್ಣ ಕೋಳಿ ನಂಗಿತ್ತ. ಮಂಜ ಸಂಜಾನ ನಂಗಿ, ಮಂಜ ಮಂಜಾನ ನಂಗಿ, ಮಂಜ ಸಂಜಾನ ನಂಗಿ. ಹಾಡೋದು ಕುಡಿಯಲು ಬಂದ ನನ್ನ ಮಗಳ ಇಬ್ರು ನಂಗಿದ್ರ ನಂಗೆ. ಕೋಡ್ಗಣ್ಣ ಕೋಳಿ ನಂಗಿತ್ತ, ಕೋಳಿ ನಂಗಿತ್ತ. ಛೇ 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 ಛೇ. ಸಾಕ ಹೋಗೈತಿ ಅಪ್ಪ, ನನ್ನ ಮಗಳ ಸಲುವಾಗಿ ಸಾಕ ಹೋಗೈತಿ. ಅವನ ಮುಂಜಾನೆಗ ಎದ್ದು ಮಗ ತೊಳಿಯಂಗಿಲ್ಲ, ಮುಸುಡಿ ತೊಳಿಯಂಗಿಲ್ಲ. ಹಂಗ ಪಿಸರ್ ಬಾಯಾಗ ಮೊಸರು ಮಾರಕ್ ಹೋಗೈತ್ರಿ ಅಪ್ಪ, ಮೊಸರು ಮಾರಕ್ ಹೋಗೈತಿ. ಯಾ ಸಂಧ್ಯಾಗ ಹೋಗೈತು, ಯಾ ಮಂದ್ಯಾಗ ಹೋಗೈತು, ಒಂದು ಗೊತ್ತಾಗೋದ್ರಿ. ಅಲ್ಲೆಲ್ಲ ನನ್ನ ಮಗಳ ಅಲ್ಲೆಲ್ಲ ಎಲ್ಲಿದ ಮತ್ತ ಕಳಿಸ್ರ ಮರೆಯ. ಯವ್ವ ಸೇವಂತಿ, ಯವ್ವ ಸೇವ. ಓ ಮಹಾಪ್ರಭು, ನೀವೇನಿಲ್ಲಿ? ನೀವನೇ ನೋಡ್ತೀರ ಕಂಜೂಸ್ ನನ್ ಮಗ. 500 ರೂಪಾಯಿ ಕೊಟ್ಟಂದ್ರೆ 50 ರೂಪಾಯಿ ಕೊಟ್ಟವನೆ. ಯಪ್ಪ, ನಾನು ಅವಸರ ಮಾಡ್ಕೊಂಡು ಮೊಸರು ಮಾರ್ಕೊಂಡ್ ಅಕೋಡಿಂದ ಬರಕತ್ತಿದ್ನ್ಯ. ಅಷ್ಟ್ರಾಗ ಇವ್ರದರಲ್ಲ ಇವ್ರು ಇಲ್ಲೇ ಅದಾರೋ, ಅವನು ಎಲ್ಲಿ ಸತ್ತಾರಂತ ತಿಳ್ಕೊಂಡಿದಿ. ಇಲ್ಲೇ ಈ ನನ್ನ ಮಕ್ಳು ಕೂಡ ಏನ್ ನಡೆಸಿ ನೀನ್ ಇಲ್ಲಿ ಕಾರ್ಬಾರ ಏನ್ ನಡೆಸಿ ಅಂತಾನೆ. ಯಪ್ಪ, ನಾ ಮಾರಕಂತ ಹೊಂಟಿದ್ನ ಮೊಸರು. ಅಷ್ಟ್ರಾಗ ಇವ್ರು ಕೂಗಿ ಕರೆದ್ರು ಸೇವಂತಿ ಅಂತ ನನ್ನ ಹೆಸರು. ಕರೆದ್ರ ಏ ಮಂಗ್ಯ ಮಕ್ಕಳ್ರೆ ಹೇಳು ಮಾಮ. ಎದಕ್ ಕರೆದ್ರಿ ಮಾವರ ಕರೆದ್ರಿಪ್ಪ? ಕರೆ ಲವ್ ಮಾಡಕ್ ಕರೆದ ಮಾವ ಮಾವ ಇಲ್ಲಿ ಬಾರ ಮಾಮ. ಹೋಗತ್ತ
ನಿನ್ನ ಮಗಳು ಯಾಕೆ ಕರ್ದೇವ ಅಂತ ಮಾಡಿ ಹೇಳ ಮಾಸರಿ ವ್ಯಾಪಾರ ಮಾಡಕ್ ಕರ್ದೇವ ಮಾವ ಮಾಸರಿ ವ್ಯಾಪಾರ ಮಾಡಕ್ ಕರ್ದೇವಿ ಮಗಳ ಬಾಯ್ ಬಾರ ಇಲ್ಲ ಇವ್ರು ಏನು ಮೊಸರು ಮಾರಕ್ ಕರ್ದಾರ ಏನ ಕಬಡ್ಡಿ ಆಟ ಆಡಕ್ ಕರ್ದಾರ ಸರಳ ಈಗ ಯಾಕೆ ಮೊಸರು ಗಾಡಿ ಹೊಡ್ದತಿ ಅದ್ರ ಹೇಳ್ತೀಯ ಏನ ತಗೋಬೇಕಂದ್ರ ಯಪ್ಪ ಎಲ್ಲ ಕಬಡ್ಡಿ ಆಡಕ್ ಬರ್ತಿರೋ ನೀನು ತೆಗ್ಗಿನಾಗ ಹೊಂಟದವನ ನಾನು ಮೊಸರು ಮಾಡ್ಕೊಂತ ದಾರಿ ಹಿಡ್ದು ಹೊಂಟಿದ್ನ್ಯಾ ಅಷ್ಟೊಳಗ ಇವ್ರು ನನ್ನ ಹೆಸರು ಏನ್ ಕರೆದ್ರಲ್ಲ ಇವ್ರು ಹಿಂದ್ ನೋಡ್ಕೊಂತ ಮುಂದೆ ಹೊಂಟಿದ್ನ್ಯಾ ಅಷ್ಟೊಳಗ ಕಲ್ಲು ಬಿದ್ದು ನನ್ನ ಮೊಸರು ಗಡಿಗೆನ ಹೊಡಿತು ಕೇಳ್ಬೇಕು ಸಾಕ್ಷಿ ಅದಾರ ನೋಡು ಮೊಸರು ಗಾಡಿ ಹೊಡ್ಕೊಂಡ ಬಿಟ್ಟಿ ಯವ್ವ ಮಗಳ ಬಾಳ ದಿವಸದಿಂದ ಕಾಪಾಡ್ಕೊಂಡ್ ಬಂದಿದ್ನಲ್ಲ ಯವ್ವ ಮೊಸರು ಗಡಿಗಿನ ಈ ಬಿಸಿಲು ಅಡಿಸಿ ಮೊಮ್ಮಕ್ಕಳು ನೋಡಕ್ ಹೋಗಿ ಹೆಂಗ ಹೊಡ್ಕೊಂಡೆ ಯವ್ವ ಮೊಸರು ಗಡಿಗಿನ ಯವ್ವ ಮಗಳ ಬಿಟ್ಟು ಬಿಡವ್ವ ಈ ಮಗಳ ಸಹವಾಸನ ಇಲ್ಲ ಅದು ಸಟ್ಲ್ ಬಿಟ್ರಿ ನನ್ನ ಮಕ್ಕಳು ಹಂಗ ಸರಳ ಮನಿ ಕಡೆ ಬರಂಗದಾರ ಈ ನನ್ನ ಮಕ್ಕಳು ಬೇಡ ಈ ನನ್ನ ಮಕ್ಕಳು ಬಿಟ್ಟು ಬಿಡು ಸಹವಾಸನ ಬಿಟ್ಟು ಬಿಡ ಮಾವ ನಾವ್ ಯಾಕೆ ನಿಮ್ಮ ಮನೆ ಬರೋಣ ಸಮಾಧಿ ಇಲ್ಲ ಯಾಕೆ ನಿನ್ನ ಮಗಳು ಮೊಸರು ಮಾರಾಕ್ ಬಂದ ನೋಡಿ ಗಡಿ ಹೊಡ್ಕೊಂಡು ಬಿದ್ದಾಳ ಅದನ್ನ ನೋಡಿ ಎಬ್ಸಾಕ್ ಬಂದೆವು ಎದ್ದ ಪೋದೆ ಎದ್ದ ಹರಿದು ಬಿಟ್ಟಾನ್ರಿ ಇವ ನೋಡ್ರಿ ನಾ ಆಚೆ ಕಣಕ್ ಅಂದನ ನಿಮಗೆ ನೋಡ್ರಿ ನೀವು ನೋಡ್ರಿಪ್ಪ ನಾನು ಶಿವರಾಜ್ ಕುಮಾರ್ ಇದ್ದಂಗ ಅದ ನನಗ ಎದ್ದ ಅಂತ ನೀವ ನಮ್ಮ ಹುಷಾರಿ ಪಟ ಪದೇ ಎದ್ದ ಅನ್ಕಂತ ಬಂದ್ರ ನಾನು ಏನ್ ಮಾಡ್ತಾನೆ ನನಗ ಗೊತ್ತಿಲ್ಲ ಹಾ ಯಾಕಲ್ಲೇ ಅದೇ ತರ ಇಲ್ಲ ನನ್ ತಡಿ ಹೆಂಗ್ಯಾಗ ಎಬಸ್ತೀನಿ ಯಾಕ ನಮ್ಮ ಅಪ್ಪ ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ ಅಂತೀರ ಅದು ಕನ್ಯಾ ಮುದುಕಿದವಲ್ಲ ಕಡೆ ಮನೆ ಕಲ್ಲವ ಆಕೆ ಪಾರ್ವತಿ ಇದ್ದಂಗ ಬೇಡ ಮಾತ ನೀ ಅಲ್ಲಿ ಹೋಗ್ಬೇಡು ನಿನ್ನವನ ಮುದೇವ್ರೆ ಅಲ್ಲೋ ಹೋಗೋಣ ಅಂದ್ರೆ ಹೋಗೋಣ ತಿಂಡಿ ಒಂದು ಮಾಮ ಮಾಮ ನಮ್ಮ ಅಪ್ಪನ ಕಳ್ಸೋಣ ನಡಿ ಯವ್ವ ಮಗಳ ನಾ ಬರ್ತೇನೆ ಹಂಗಾರ ನನ್ನ ಮಕ್ಕಳು ಕೂಟಾಗ ಬಾಳ ಹುಷಾರಿಂದ ಇರ್ಬೇಕ ಬ್ಯಾಡ ಬಾ ಏ ನಿಂದೇಟ ಅವಸರ ಐತು ಹಾ ನೀ ನಡಿಯ ಸೇವಂತಿ ನಿಮ್ಮಪ್ಪ ತಂಡಿಗೆ ಅದಕ್ಕೂ ಒಳ್ಳೆ ಜನ ಆಗೋದಕ್ಕೂ ಭಾರತಿ ಜೊತೆ ಹಂಗ ಮಜಾ ಮಾಡಕ್ ಹೋದ ನೀನೇನಾರ ಮಾಡಿ ನಮ್ ಕೂಡ ಮಜಾ ಮಾಡಿದ್ರೆ ಹೆಂಗ ಅಂತಾನೆ ಮಾತಾಡ್ತಾನೆ ಹಂಗಾರ ಶುರು ಮಾಡು ಹಾಗೆ ಒಂದು ದೂರ ಹಾಡ ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷೇಕ ಹತ್ತ ಮಾವ ಎತ್ತನಿತ್ತ ಹೊಡಿಸೆ ಕುಣಿತಾಳೆ ಹುಡುಗಿ ಕುಣಿತಾಳೆ ಕುಣಿತಾಳೆ
ನಂಜೇಗೌಡ, ಈ ರೈತನ ರಾಜ್ಯಕ್ಕೆ ನೀನೊಬ್ಬನೇ ಚಕ್ರವರ್ತಿ ಎಂದು ಚತುರತನದಿಂದ ನನ್ನ ಹೆತ್ತ ತಂದೆ ತಾಯರನ್ನು ಕೊಂದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿದಲ್ಲದೆ ಆ ಧರ್ಮರಾಜನ ಮನೆಯನ್ನೇ ಮಸಣ ಮಾಡದ ನೀನಿಂದು ಜೀವಂತ ಬದುಕಿರದ ಬಾರದ ಮುಡಿ. ಅದೇ ಚಳಿಗಾಗಿ ನಿನ್ನ ತಂಗಿಗೆ ನಾವು ಪ್ರೇಮದ ಬಲೆ ಬೀಸಿದರೆ ನನ್ನ ಹೆಸರು ಎಡವಿಕ್ರಮರೇ ಅಲ್ಲ. ನಾ ಬಯಸಿದ ನನ್ನ ಕನಸಿನ ರಾಣಿ ಇತ್ತ ಕಡೆಯಲ್ಲಿ ಬರುತ್ತಿದ್ದಾಳೆ. ನಿಲ್ಲು. ಲೇ ರಾಸ್ಕಲ್, ನನ್ನನ್ನು ತಡೆದು ನಿಲ್ಲಿಸಕ್ಕೆ ಕಾರಣವೇನು? ನೀನ್ ಯಾರು? ಯಾರ? ನಿನ್ನಂತ ಹೊರೆಯದ ಮನನಾರಿಗೆ ಹೊಸ ಸೀರೆ ಉಡಿಸಿ ಕಾಮನ ಹೊರೆ ಎಳೆದು ಬರಿಗಾಲಿನ ಕೊರೆಗೆ ತಾಳಿ ಕಟ್ಟಿ ನಿನ್ನ ಕೈ ಹಿಡಿಯಲು ಬಂದ ಗಂಡು ನಾನು. ಲೇ ಬಣ್ಣ, ನೀನ್ ಯಾವ ಸೀಮೆಯ ಗಂಡನು? ನನ್ನಣ್ಣ ಇಡೀ ರಾಜ್ಯಕ್ಕೆ ಪುಟ್ಟನಾಗಿರುವಾಗ ನೀನೇನಾದ್ರೂ ಗಂಡ ಅಂತ ಮುಂದೆ ಬಂದ್ರೆ ನನ್ನ ಅಣ್ಣನ ಕೈಯಿಂದ ಹಾರಿ ಹೋಗುದು ನಿನ್ನ ರುಂಡ. ಮುಂದ ಗಂಡುವಂತೆ ನಾನೇ ಪುಂಡ ಪ್ರಚಂಡರಾಗಿರುವ ನಿನ್ನ ಅಣ್ಣನ ದೊಡ್ಡ ವೇದಾಂತ ನನಗೆ ಬೇಕಾಗಿಲ್ಲ. ಕೋಲಿಂಚಿನಿಂದ ಶೋಭಿಸುತ್ತಿರುವ ಈ ನಿನ್ನ ಕೋಮಲವಾದ ಸೌಂದರ್ಯದ ಮೇಲೆ ಕಾಮದ ಸರಸ ಮಾಡಬೇಕೆನ್ನುವುದೇ ನನ್ನ ಆಸೆ. ಕಾಮುಕ, ನಿನ್ನ ಆಸೆಯನ್ನು ಪೂರೈಸಲಿಕ್ಕೆ ನಾನೇನು ಸುಳ್ಳೆ ಅಲ್ವೋ? ಈ ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡನ ತಂದೆ ನಾನು. ಲೇ, ನಾನ್ ಮನ್ಸ್ ಮಾಡಿದ್ರೆ ಏನಾಗುತ್ತೆ ಗೊತ್ತೇನು? ಹತ್ತು ಸುವರ್ಣ ನನಗೆ ಚಂದವಾಗಿ ಗೊತ್ತು. ನೀನು ಮನಸ್ಸು ಮಾಡಿದರೆ ಈ ವಿಕ್ರಮನ ಪ್ರೇಯಸಿಯಾಗು. ಇಲ್ಲವಾದ್ರೆ ನನ್ನ ಸೂಳೆಯಾಗಿ ಸಾವಿರ ಸೆರೆಗಾಗುವುದಕ್ಕಿಂತ ಈ ರಸಿಕನ ರಾಣಿಯಾಗುಪ್ಪ. ನೋಡು, ತುತ್ತು ಅನ್ನಕ್ಕೂ ಗತಿಲ್ಲದೆ ಇನ್ನೊಬ್ಬರ ಮನೆಯ ಕಾಯುವ ನಾಯಿಯೋ ನೀನು. ನೋಡು, ನನ್ನನ್ನ ಕಟ್ಟಿಕೊಳ್ಳುತ್ತೇನಂತ ಮುಂದೆ ಬಂದ್ರೆ ನೋಡು, ಮೆಟ್ಟಿನ ಹಾಗೆ ಮಾತಾಡ್ಸ್ಬೇಕಾಗುತ್ತೆ, ನಿಮಗೆ ಪೂಜೆ ಮಾಡಬೇಕಾಗುತ್ತೆ. ಎಚ್ಚರ ಅಕ್ಷರ ಮರ್ಯಾದೆಯಿಂದ ಮಾತಾಡು. ಮರ್ಯಾದೆಯಲ್ಲಿ ಮಾತಾಡಿದರೆ ಮೈ ಮುಚ್ಚಿಕೊಂಡಿರುವ ಈ ನಿನ್ನ ಬಟ್ಟೆಯನ್ನು ಬಿಚ್ಚಿ ಇದೇ ಕಾಲದಲ್ಲಿ ಕಚ್ಚಿ ಕಚ್ಚಿ ತೀರಿಸಿಕೊಳ್ಳುವೆ ನನ್ನ ಕಾಮದ ಹಾವನ್ನು. ಕಾಮ ಪಶುವೆ, ನೋಡು, ಕಾಮ ದಾಹ ಕಚ್ಚಿ ನನ್ನ ಕಚ್ಚಿ ಬಿಚ್ಚುತ್ತೇನೆ ಅಂತ ಹೇಳಿದೆಯಲ್ಲ. ನನ್ನ ಆಸೆಯನ್ನ ಪೂರೈಸಕ್ಕೆ ನೀನೇನಾದ್ರೂ ಬಂದ್ರೆ ನನ್ನನ್ನ ನಿನ್ನನ್ನ ಕಚ್ಚಿ ಹಾಕುತ್ತಾನೋ. ನಿನ್ನ ಅಣ್ಣನ ಅಂದಿಗೆ ಹೆದರಿ ಓಡಿ ಹೋಗುವ ಹೇಳಿ ನಾನಲ್ಲ. ನಿನ್ನೊಂದಿಗೆ ಕೂಡಿ ಬಾಳಬೇಕೆನ್ನುವುದೇ ನನ್ನ ಆಸೆ. ನನ್ನ ಆಸೆಗೆ ನಿರಾಸೆ ಮಾಡಿದೆ ಬಂದು ಬಯಸಿಕೊಂಡು ಬಾ ನನ್ನ ಒಳಗೆ. ಅಷ್ಟೇ, ಈ ರೀತಿ ಮಾತಾಡೋಕೆ ನಾಚಿಕೆ ಆಗುದಿಲ್ವೇನು? ನೋಡು, ನನ್ನ ಶೀಲ ಹಾಳು ಮಾಡೋರು ಬರ್ತೀನಿ ಅಂತ ಹೇಳಿದ್ಯಲ್ಲ, ಇದಕ್ಕೆ ಶೀಲ ಕೊಡೋಕೆ ನಾನೇನು ಮಾನಗೆಟ್ಟ ಹೆಣ್ಣಲು? ಸರಿಯಾಗಿ ಅರಿತುಕೊಂಡು ಮಾತಾಡ. ನನ್ನ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತಾಡ್ತಾ ಇದ್ದಿಲ್ಲ. ನಿನಗೆ ಏನು ಅನ್ಸೋದಿಲ್ವೇನು? ಬರೇ ಹೇಳ್ತೇನೆಂದು ಬರೀ ಬಾಯಿ ಮಾಡ್ತೀನಿ ಹೇಳಿದ್ರಿ. ಹೇಳಿ ಅಂತ ಎದುರು ಓಡಿ ಹೋಗುತ್ತನ್ನು ತಿಳಿದುಕೊಂಡಿರುವನು ಚಂಬದೆ ಹಸಿ ಮಾವಿನ ಹಣ್ಣಿನ ಬಿಚ್ಚಿ ಕಚ್ಚಿ ಕಚ್ಚಿ ತೀರಿಸಿಕೊಳ್ಳದೆ ಈ ಕಚ್ಚಿ ಕಚ್ಚಿ ತೀರಿಸಿಕೊಳ್ಳ ಬಿಡಲಾರ ಈ ಋಷಿಕರ ರಾಜ. ಲೇ ಬಂಕೆ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡಬೇಡು. ಹೆಣ್ಣಿಗಾಗಿ ಮಣ್ಣು ತಿನ್ನು ಹೋದ ಆ 10 ಟನ್ ರಾವಣ ಅಷ್ಟೇ ಅಲ್ಲ, ಹೆಣ್ಣಿಗಾಗಿ ಜೀವನವನ್ನೇ ಕಳೆದುಕೊಂಡ ಆ ಭಸ್ಮಾಸುರ. ನೀನ್ ಯಾಕೆ ನನ್ನನ್ನು ಇಷ್ಟೊಂದು ಕಾಡ್ತಾ ಇದೆಯಾ? ಯಾಕಂತ ಕೇಳ್ಬಹುದೇನು? ಕಾರಣ 10 ವರ್ಷಗಳ ಹಿಂದೆ ಆ ನಿನ್ನ ಅಣ್ಣ ನನ್ನನ್ನು ಜೈಲಿಗೆ ಕಳಿಸಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ್ದನು. ಆ ಧರ್ಮರಾಜ ಮನೆಯನ್ನೇ ಮಸನ ಮಾಡಿ ನೀನೆಂದು ಜೀವಂತ ಬದುಕಿರಬಹುದು. ಮುಗೀತು ನಿನ್ನ ಶೀಲದ ಚರಿತ್ರೆ. ನೋಡಿ, ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ನೀವು ಕೈ ಮುಗಿದು ಕೇಳ್ತೇನೆ. ನೋಡಿ, ನನ್ನ ಶೀಲವನ್ನು ಬಿಟ್ಟು ಏನ್ ಬೇಕಾದ್ರೂ ಕೇಳಿ ನಾನು ಕೊಡ್ತೇನೆ. ಹಾಗಾದ್ರೆ ಈ ನನ್ನ ಮನ ತನಿಸುವಂತ ಒಂದು ಹಿಂಪಾದಿಗಿದ್ದು ನಾಡಬಾರದೆ. ಸರಿ, ಆಯ್ತು, ಇದಿಷ್ಟು ನೃತ್ಯ. ಪ್ರೇಮವೇ ಪ್ರೇಮವೇ
ಈಗಲಾದ್ರೂ ನಾನು ಹೋಗ್ತೀನಿ. ನಿಲ್ಲು. ಈ ನಲ್ಲನ ಕೈ ಹಿಡಿದು ನರ್ತನೆ ಮಾಡಿದ ಹೆಣ್ಣನ್ನು ನಾ ಕೈ ಬಿಟ್ಟರೆ ಈ ಸಮಾಜ ಚಂಡ ಎನ್ನುತ್ತದೆ. ಅದಕ್ಕಾಗಿ ನಿನ್ನ ಸೀಲಿನ ಸುಖನ ಪಡೆಯಲೇಬೇಕು. ಬೇಡ, ಬೇಡ, ಬೇಡ. ದಯವಿಟ್ಟು ನನ್ನ ಬಿಟ್ಬಿಡಿ. ನೋಡಿ, ಈ ದೇಹ ನನ್ನ ಗಜೇಂದ್ರನಿಗಾಗಿ ಮಾತ್ರ ಮೀಸಲಿಟ್ಟಿದೆ. ದಯವಿಟ್ಟು ದಯವಿಟ್ಟು ನನ್ನ ಬಿಟ್ಬಿಡಿ. ಏನು, ನೀನು ಆ ಗಜೇಂದ್ರನ ಪ್ರೀತಿಸಿದ ನಿಜವೇ? ಹೌದು, ಸತ್ಯ ವಿಕ್ರಮ್. ನಿನ್ನ ನಾಳೆ ಆಗಿಯೂ ಸತ್ಯ. ಹಿಂದಿನಿಂದ ನೀನು ನನ್ನ ತಾಯಿಯ ಸಮಾನ. ಏಕೆಂದರೆ ಆ ಗಜೇಂದ್ರ ನನಗೆ ಅನ್ನ ಹಾಕಿದ ರಜ. ಅವನ ಪ್ರೀತಿಸಿದ ಪ್ರೇಮಿಗೆ ಕೆಟ್ಟ ಕಣ್ಣು ಹಾಕುವ ಕಟಕ ನಾನಲ್ಲಮ್ಮ, ನಾನಲ್ಲ. ದಯವಿಟ್ಟು ನನ್ನ ಕ್ಷಮಿಸು ತಾಯಿ ತೋಳ. ನಾನಿನ್ನು ಬರುತ್ತೇನೆ. ಸರಿ, ಆಯ್ತು, ಹೋಗಿ. ಅಯ್ಯೋ, ಏನ್ ಮಾಡಿ ನಾನೀಗ ಇಲ್ಲಿ ನಡೆದ ವಿಷಯವನ್ನ ಯಾರ ಮುಂದೆ ಹೇಳ್ಬೇಕು? ಆದಷ್ಟು ಬೇಗ ನಾನು ಮನೆಯಿಂದ